ಏನಿದ್ರು ಹುಟ್ಟಿನಿಂದಲೇ ಹುಟ್ಟಿನಿಂದಲೇ ಅಲ್ಲ ಹುಟ್ಟುವ ಮುನ್ನವೇ ವಲಿಯಾಗಿದ್ದಾರೆ. ಏಹೇ ಏನು ಚರಿತ್ರೆ ಮಹಬೂಬ ಸುಬಾನಿ ಅವರೇ ನಿಮ್ಮದು. ನಿಮ್ಮ ಒಂದು ಪ್ರೀತಿಯ ಶಿಷ್ಯಂದರಲ್ಲಿ ನಿಮ್ಮ ಒಂದು ಆ ಒಂದು ಕಾದ್ರಿ ಸಿಲ್ಸಿಲದಲ್ಲಿ ಯಾವ ಯಾವ ವ್ಯಕ್ತಿ ತಲೆಬಾಗಿದ್ದಾನೆಯೋ ಅವನು ಸಹ ಬಹಳ ಬಹಳ ಅದೃಷ್ಟವಂತ. ಯಾಕಂತಂದ್ರೆ ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಹುಟ್ಟುವ ಮುನ್ನವೇ ವಲಿಯಾಗಿರ್ತಕ್ಕಂಥವ್ರು ಮಹಬೂಬ ಸುಬಾನಿ ರಜಿಯಲ್ಲಾ ತಾಲಾ ಅನ್ಹು ಬಯಾನಿನಲ್ಲಿ ಉಲ್ಮಾಗಳಿಂದ ತಾವು ಕೇಳುತ್ತೀರ, ಮಸ್ಜಿದಿನಲ್ಲಿ ಉಲ್ಮಾಗಳು. ಆಗ ಈ ತಿಂಗಳದ ಚಂದ್ರ ದರ್ಶನ ಆದ ತಕ್ಷಣದಿಂದ ಹಿಡಿದುಕೊಂಡು ಪೂರ ಒಂದು ತಿಂಗಳದ ತನಕ ಪ್ರತಿ ಶುಕ್ರವಾರದ ದಿವಸ ಆ ಒಂದು ಮಹಬೂಬ ಸುಬಾನಿಯವರ ಚರಿತ್ರೆಯನ್ನೇ ಬಯಾನ್ ಮಾಡುತ್ತಾರೆ. ತಾವು ಕೇಳಿರ್ತೀರ ಮಹಬೂಬ ಸುಬಾನಿ ರಜಿಯಲ್ಲಾಹು ತಾಲಾ ಅನ್ಹರವರು ಹುಟ್ಟುವ ಮುನ್ನೆ ಹೇಗೆ ವಲಿಯಾದ್ರು ಅಂತಕ್ಕಂತ ಮಾತು ತಾವು ಕೇಳಿರ್ತೀರ. ಆದರೆ ನಾನು ವಿವರಿಸುತ್ತೇನೆ, ಮೆಹಬೂಬ ಸುಬಾನಿ ರಜಿಯಲ್ಲಾಹು ತಾಲಾ ಅನ್ಹರವರ ತಾಯಿ ಮೆಹಬೂಬ ಸುಬಾನಿ ಅವರು 2 ವರ್ಷದ ಮಗು ಇದ್ದಾಗ ಅವರನ್ನು ಕರೆದುಕೊಂಡು ಒಂದು ಮಸ್ಜಿದಿನ ಉಲ್ಮಾರ ಹತ್ತಿರ ಕರೆದುಕೊಂಡು ಹೋಗಿ ಹೇಳ್ತಾರೆ, ನನ್ನ ಈ ಮಗ ಅಬ್ದುಲ್ ಕಾದಿರ್ ಇವರಿಗೆ ಏನಿದ್ದೀರಾ ಕುರಾನ್ ಅನ್ನು ಕಲಿಸ್ರಿ, ಕುರಾನಿನ ಒಂದು ವಿದ್ಯವನ್ನು ಕೊಡ್ರಿ ಅಂತೇಳಿ ಗುರುಗಳ ಹತ್ರ ಕರೆದುಕೊಂಡು ಹೋದಾಗ मेरे माँ और बहनों से गुजारिश है, ये शादी की महफिल नहीं है, ख्याल करो अच्छी तरीके से, शोर मत मचाओ, ये अल्लाह वालों की महफिल है, खामोश के साथ बैठकर सुनो, कुछ मालूमात कर लो दीन क्या है बोलते. उसी के साथ जो बच्चे हैं वो आगे आपके लिए बिछाया गया है, जो बीच में या कुर्सियों पे जो बच्चे बैठे हैं वो तमाम बच्चे स्टेज के सामने आकर बैठ जाएं, और जो बड़े आजू बाजू हैं उन बच्चों को उठाकर भेजे ताकि स्टेज के सामने उनके लिए इंतजाम किया गया है. जितने भी बच्चे हैं सब बच्चे आगे आके बैठ जाएं. औरतों में अभी भी आवाज आ रही है, ये आपके लिए है उन्वान. सुनो किसके पेट से महबूब सुबानी पैदा होते हैं, वो महबूब सुबानी को पैदा करने वाली मां कैसी होना चाहिए, वो महबूब सुबहानी जो बचपन से ही वली थे तो उसकी मां की गोद क्या थी, उनकी अखलाक क्या थी, तो आज हमारे औरतों की अखलाक क्या है, इसमें है आप सुनेंगे तो मालूम हो जाएगा. आप थोड़ा तवज्जा दो, अपनी बात थोड़ी देर के लिए रुक के रखो. तो हम बता रहे थे ना, हाँ कन्नड़ा ನಾವು ಹೇಳ್ತಾ ಇದ್ದೀವಿ, ಮಹಬೂಬ ಸುಬಾನಿಯವ ರದಿಯಲ್ಲಾಹು ತಾಲಾ ಅನ್ಹರವರಿಗೆ ಅವರ ತಾಯಿ ಕುರಾನಿನ ದೀನಿನ ಧರ್ಮದ ವಿದ್ಯವನ್ನು ಕಲಿಸುವುದಕ್ಕಾಗಿ ಮಸ್ಜಿದಿನಲ್ಲಿ ಕರೆದುಕೊಂಡು ಹೋಗಿ ಹೇಳ್ತಾರೆ, ಗುರುಗಳೇ ನಮ್ಮ ಮಗುವಿಗೆ ಕುರಾನ್ ಅನ್ನು ಕಲಿಸ್ರಿ ಅಂತ. ಆಗ ಆ ಮಸ್ಜಿದನ ಗುರುಗಳು ಮೌಲಾನವರವರು ಹೇಳ್ತಾರೆ, ಏ ಅಬ್ದುಲ್ ಕಾದಿರ್ ಓದ್ರಿ ಹೇಳಿ بسم الله الرحمن الرحيم. عبد القادر ಹೇಳೋದಿಲ್ಲ, ಸುಮ್ಮನೆ ಕುಳಿತುಕೊಳ್ತಾರೆ, ಏನು ತುಟಿ ಬಿಚ್ಚೋದಿಲ್ಲ. ಅವ್ರು ತಿಳ್ಕೊಂಡ್ರು ಸಣ್ಣ ಮಗು ಇಲ್ಲ, ಹೇಳಕ್ ಬರ್ತಾ ಇಲ್ಲ, ನಾಲಿಗೆ ಹೇಳ್ತಾ ಇಲ್ಲ ಅಂತೂ ಇರಲಿ ಅಂದ್ಬಿಟ್ಟು ಮತ್ತೆ
तो सारे वर्तार आये अब्दुल कादिर यरी ओदरी बिस्मिल्लाह रहमान रहीम आदरू अब्दुल कादिर मत्ते सुमने कुड़तारे मोरे ने सारी गुरु गुरु महबूब सुभानी अवर पुचगर में इड़ कुंडु सुल्पु वत्तर दंद करतारे अब्दुल कादिर ओदरी बिस्मिल्लाह रहमान रहीम अंतरी सुल्प पुचद में लकेट झंझरी सी येरी तक्षण अब्दुल कादिर जिलानी रजी अल्लाह ताला नो बिस्मिल्लाह रहमान रहीम निंद कुरान न पठन न प्रारंभ मारतारे कुरान न पठन प्रारंभ मारद अब्दुल कादिर बहळ दोड्ड वयस्सिनवरेनु इरलिल्ल केवल 2 वर्षद मगुवागित्त आग आ महबूब सुभानी अवरु बिस्मिल्लाह दिंद प्रारंभ मारद तक्षण कुरान न ओदोदक्के प्रयत्न पट्टरु पूर्ण बिस्मिल्लाह आद नंतर अल्हम्दुलिल्लाह सूरवन्नु मुगिसुत्तारे नंतर सूरतुल बकरावन्नु मुगिसुत्तारे हीगे ओदुत्ता ओदुत्ता ಒಂದು ಪಾರ ಮುಕ್ತಾಯ ಮಾಡಿದು ಆ ಗುರುಗಳು ಹೈರಾಣ ಆಗುತ್ತಾರೆ ಏನಪ್ಪಾ ನಾನು ಈ ಮಗುವಿಗೆ ಬಿಸ್ಮಿಲ್ಲಾಹ್ ಅನ್ನ ಕಲಿಸೋದಕ್ಕಾಗಿ ನಾನು ಕುಳಿತಿದ್ದೆ ಆದರೆ ಕುಂತ ಜಾಗದಲ್ಲೇ ಮಗು ಪುಟಕ್ಕನದೆ ಎಲ್ಲಿ ತೊದಲದೆ ಎಲ್ಲಿಯೂ ಸಹ ಸ್ವಲ್ಪ ಒಂದು ಚೇರ್ ಒಂದು ಜಬರು ವ್ಯತ್ಯಾಸವಿಲ್ಲದೆ ಈ ಮಗು ಒಂದು ಪಾರ ಓದಿದ ಇಷ್ಟಕ್ಕೆ ಸುಮ್ಮನಿರಲಿಲ್ಲ ಅಬ್ದುಲ್ ಕಾದರ್ ಜಿಲಾನಿ ರಜಿಯಲ್ಲಾಹು ತಾಲಾ ಅನ್ನುವರು ಇಡೀ ಒಂದು ಪಾರ ಅಷ್ಟೇ ಅಲ್ಲ ಕುರಾನಿನ सुभान अल्लाह बोल समझ में आ रहा कि नहीं बोलो बोलो तुम्हें भी बोलो जी नयारी आवाज अब देखो नयारी तुम्हारी आवाज बोलो बोलो जोर से बोलो बोलो सुभान अल्लाह बोलते रहो बैठे बैठे नहीं क्या कमाओ जी ऑफर है देखो ये ऑफर बार बार नहीं मिलता वली की बारिगाह में आए हैं वली की जियारत के लिए आए हैं है नहीं तो वो वली की जियारत करने से पहले तुम्हारे दिलों को साफ करो तुम्हारे आंखों को साफ करो तुम्हारे दिमाग को साफ करो हर चीज को साफ करके बैठ जाओ आने वाले कोई आम मौलवी नहीं है आने वाला तो अल्लाह का वली है देखेंगे तो गुनाहों से पाक हो जाओगे जियारत करोगे तो गुनाहों से पाक हो जाओगे ये मामूली हस्ती नहीं है जानने वाला ही जानता है वो क्या हस्ती है मानने वाला ही मानता है ये क्या अल्लाह का वली है लेकिन हकीकत है हक में वो अल्लाह के वली है लेकिन आप थोड़ा सा अपना जहन को ताजा बनाओ अपने दीदार को ताजा बनाओ अपनी आंखों को साफ करो अपने दिल और दिमाग को साफ करके बैठो महफिल महबूब सुबानी का है वलियों की सरदार की महफिल है लेकिन वो सरदार एक वली को आज तुम्हारे सर जमीन पर भेज रहा है तो आप खुशियों से झूम रहे चाहिए इसलिए आप लोग अपने तमाम दिल और दिमागों को साफ करके बैठना है अगर ख्याल में कुछ और है तो आप बैठे भी है तो भी कुछ नहीं पाओगे ख्याल में कुछ और है ख्याल में घर बार है ख्याल में तिजारतें की कोई सोच है ए मेरे माँ बहने ख्याल में अगर कोई घर की काम के बारे में सोच रहे हैं तो बैठना तुम्हारे लिए अच्छा नहीं है उठकर तुम्हारे घर के काम के लिए जाना ही तुम्हारे लिए अच्छा है वरना ये मौका ऐसा है जिंदगी में किसी को मिला या ना मिला लेकिन आज तुम्हारे मुकद्दर में अल्लाह ताला दे दिया है मुकद्दर को सवारोगे या मुकद्दर को बिगाड़ोगे ये तुम्हारे ऊपर छोड़ दिया अल्लाह तबारक व तआला इसलिए आने वाले वली की जियारत ऐसा करो अल्लाह खुद जो है खुश हो जाए ताकि मेरे वली की जियारत करने भी जो है ये मेरी अल्लाह रब्बुल आलमीन को चाहने वाले कौन ये मेरे प्यारे नबी मोहम्मद रसूलुल्लाह सल्लल्लाहु अलैहि वसल्लम की उम्मती क्या ख्याल से बैठी है ख्याल में भी अल्लाह दिल में भी अल्लाह निगाहों में अल्लाह और हर ख्याल में अल्लाह वाला अल्लाह वाला अल्लाह वाला की निगाहों में अल्लाह वाले की चाहत में अल्लाह वाले की फिक्र में बैठ जाओ तो उनकी सूरत नहीं उनकी सीरत बहुत बड़ी है
उनकी सूरत नहीं उनकी सीरत बहुत बड़ी है। सीरत को पहचानना, सीरत को जानना ये बहुत बड़ी बात होती है। तो आप लोग बस अपना ख्याल पाक करके बैठो है ने? तो महबूबे सुबानी और ಪಾರಗಳನ್ನು ಕಂಠ ಪಾಠದಿಂದ ಓದಿಬಿಟ್ಟು ತತ್ಕ್ಷಣ ಓದಿಸ್ತಕ್ಕಂತಹ ಗುರು ಹೈರಾನ್ ಆಗುತ್ತಾರೆ, ಪರಿಶಾನ್ ಆಗುತ್ತಾರೆ. ಆಗ ತಾಯಿಯವರಿಗೆ ಕೇಳುತ್ತಾರೆ, ಓ ತಾಯಿಯವರೇ, ನೀವು ನಿಮ್ಮ ಮಗನನ್ನು ಕರೆದುಕೊಂಡು ಬಂದಾಗ ಹೇಳಿದರೆ ನನ್ನ ಮಗನಿಗೆ ಇನ್ನೂ ಏನು ವಿದ್ಯೆ ಇಲ್ಲ, ಇವನಿಗೆ ಕುರಾನಿನ ಅಕ್ಷರಗಳನ್ನು ಕಲಿಸಿದೆ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ಆದರೆ ನಾನು ಈ ಮಗುವಿಗೆ ಬಿಸ್ಮಿಲ್ಲಾವನ್ನು ಓದಿಸುತ್ತಾ ಇದ್ದೆ. ಆದರೆ ಮಗು ಅಬ್ದುಲ್ ಕಾದರ್ ಜೀಲಾನಿ ಬಿಸ್ಮಿಲ್ಲಾದ ಜೊತೆ ಜೊತೆಯಲ್ಲಿ ಓದಿಬಿಟ್ಟರಲ್ಲಮ್ಮ, ಇದೆಂತ ವಿದ್ಯೆಯನ್ನು ನೀನು ದಾನ ಮಾಡಿದ್ಯಾ ತಾಯಿ ಅಂತೇಳಿ ಅವರ ತಾಯಿಗೆ ಅವರು ಕೇಳ್ತಾರೆ. ಆಗ ಅವರ ತಾಯಿಯವರು ಹೇಳ್ತಾರೆ, ಇಲ್ಲ ಗುರುಗಳೇ, ನಾನು ಇವತ್ತಿನವರೆಗೂ ನನ್ನ ಅಬ್ದುಲ್ ಕಾದರಿಗೆ ಯಾವುದೇ ರೀತಿಯ ಅರ್ಬಿ ಅಥವಾ ಯಾವುದೇ ರೀತಿಯ ವಿದ್ಯೆ ಇನ್ನುವರೆಗೆ ನಾನು ಕೊಟ್ಟಿಲ್ಲ. ನಾನು ಸಹ ತಂಗಾಗಿದ್ದೇನೆ, ನಾನು ಸಹ ಆಶ್ಚರ್ಯಚಕಿತವಾಗಿದ್ದೇನೆ. ಯಾವ ರೀತಿಯವರಲ್ಲಿ ಈ ರೀತಿ ವಿದ್ಯೆ ಬಂತು ನನಗೂ ಗೊತ್ತಿಲ್ಲ. ನಾನು ಸಹ ಇದೇ ಮಟ್ಟ ಮೊದಲ ಬಾರಿ ಇವರ ಬಾಯಿಯಿಂದ ಈ ಕುರಾನಿನ ವಿದ್ಯೆಯನ್ನು ಕೇಳುತ್ತಾ ಇದ್ದೇನೆ ಅಂತಂತೆ ಆ ತಾಯಿ ಹೇಳಿದಾಗ ಮಹಬೂಬೆ ಸುಬಾನಿ ಅವರ ಮುಂದೆ ಕುಂತಿರ್ತಕ್ಕಂಥ ಗುರುಗಳು ಈಗ ನೇರವಾಗಿ ಮಹಬೂಬೆ ಸುಬಾನಿ ಅವರಿಗೆ ಪ್ರಶ್ನೆ ಮಾಡುತ್ತಾರೆ. ಏ ಮಹಬೂಬೆ ಸುಬಾನಿ ಅವರೇ, ನೀವು ಇನ್ನು 2 ವರ್ಷದ ಮಗು ಇದ್ದೀರಾ, ನೀವು ಇಷ್ಟಕ್ಕಂಥ ವಿದ್ಯೆ ಯಾವ ರೀತಿ ಕಲ್ತೀನಿ ಅಂತೇಳಿ ಈ ವಾಕ್ಯದ ಮೇಲೆ ನನ್ನ ತಾಯಿಯವರು ಗಮನ ಹರಿಸಬೇಕು, ನನ್ನ ತಾಯಿಯವರು ಗಮನ ಹರಿಸಬೇಕು. ಮಹಬೂಬೆ ಸುಬಾನಿ ಅವರ ತಾಯಿಯು ಸಹ ಒಂದು ಹೆಣ್ಣು, ಮಹಬೂಬೆ ಸುಬಾನಿ ಅವರ ತಾಯಿಯು ಸಹ ಒಂದು ಸಂಸಾರಸ್ಥ ಜವಾಬ್ದಾರಿಯುತವಾಗಿರ್ತಕ್ಕಂತಹ ಹೆಣ್ಣು. ಮಹಬೂಬೆ ಸುಬಾನಿ ಅವರ ತಾಯಿಯು ಸಹ ಮನೆಯ ಕಸ, ಮನೆಯ ಅಂಗಳ, ಮನೆಯ ಮಟ್ಟ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇದ್ರು. ಮಹಬೂಬೆ ಸುಬಾನಿ ಅವರ ತಾಯಿಯು ಸಹ ಇವತ್ತು ಯಾವ ರೀತಿ ನೀವು ಹೆಣ್ಣು ಮಕ್ಕಳು ಜೀವನ ಮಾಡ್ತಾ ಇದ್ದೀರಾ ಅವರು ಸಹ ಅದೇ ರೀತಿ ಜೀವನ ಮಾಡ್ತಾ ಇದ್ರು. ಆದರೂ ಇಷ್ಟೆಲ್ಲ ಕರ್ತವ್ಯಗಳ ಮತ್ತೆ ಅವರಿಗೆ ಇನ್ನೊಂದು ಜುಮ್ಮಾದಾರಿ ಇತ್ತು, ಜವಾಬ್ದಾರಿ ಇತ್ತು. ಏನು ಗೊತ್ತಾ, ಅವರ ಪತಿ ಮಹಬೂಬೆ ಸುಬಾನಿ ಅವರ ತಂದೆ ಮಹಬೂಬೆ ಸುಬಾನಿ ಅವರು ಇನ್ನವರ ತಾಯಿಯ ಗರ್ಭದಲ್ಲಿ 6 ತಿಂಗಳ ಮಗು ಇದ್ದಾಗಲೇ ತೀರಿಕೊಂಡಿದ್ದರು. ಆ ಮಕ್ಕಳನ್ನು ಸಾಕುವ ಜವಾಬ್ದಾರಿ ಸಹ ತಾಯಿಯ ಮೇಲಿತ್ತು. ಇಷ್ಟೆಲ್ಲಾ ಕೆಲಸಗಳು, ಇಷ್ಟೆಲ್ಲಾ ಜವಾಬ್ದಾರಿ ಸಹ ಇತ್ತು. ಈಗ ಕೇಳಿ ಏನು ಅಂತೇಳಿ ನಾನು ಹೇಳ್ತಾ ಇದ್ದೇನಲ್ಲ, ಆ ತಾಯಿಯ ಮಹಾತ್ಮೆಯನ್ನು ನಾನು ನಿಮ್ಗೆ ಹೇಳ್ತೇನೆ. ಮಹಬೂಬೆ ಸುಬಾನಿ ಅವರ ತಾಯಿಯ ಮಹಾತ್ಮೆ ಏನು? ಮಗುವಿಗೆ ಕೇಳುತ್ತಾರೆ, ಅಯ್ಯ ಮಗು ಅಬ್ದುಲ್ ಕಾದರ್, ಹೇಳಿ ನೀವು ಯಾವ ರೀತಿ ವಿದ್ಯೆಯನ್ನು ಪಾಲಿಸಿದ್ದೀರಾ, ಎಲ್ಲಿದ್ದ ಈ ವಿದ್ಯೆಯನ್ನು ಕಲಿತಿದ್ದೀರಾ ಅಂತೇಳಿ ಕೇಳಿದಾಗ ಮಹಬೂಬೆ ಸುಬಾನಿ ರದಿಯಲ್ಲಾಹು ತಾಲಾ ಅನ್ವರ್ ಅವರು ಹೇಳುತ್ತಾರೆ, ಓ ಗುರುಗಳೇ, ನಾನು ನನ್ನ ತಾಯಿಯ ಗರ್ಭದಲ್ಲಿ 6 ತಿಂಗಳ ಒಂದು ಏನಿದೆ ಕಂದಮ್ಮನಾಗಿದ್ದೆ. ಎಲ್ಲಿ? ಹೊರಗಡೆ ಅಲ್ಲ, 6 ತಿಂಗಳ ಕಂದಮ್ಮ ಗರ್ಭದೊಳಗೆ, ತಾಯಿಯ ಹೊಟ್ಟೊಳಗಿದ್ದರು ನಮ್ಮ ಮಹಬೂಬೆ ಸುಬಾನಿ. 6 ತಿಂಗಳ ಗರ್ಭದಲ್ಲಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ನನಗೆ ಅಲ್ಲಾ ತಬಾರ ಕೊಟ್ಟಾಲನು, ಆಗ ಕೇಳ್ತಕ್ಕಂತಹ ಶಕ್ತಿ ನನ್ನ ತಾಯಿಯ ಗರ್ಭದಲ್ಲಿ ಕೊಟ್ಟಿದ್ದ, ಆಗ ಕೇಳ್ತಕ್ಕಂತಹ ಶಕ್ತಿ ಸಮಾತನ್ನು ನನಗೆ ಕೊಟ್ಟಿದ್ದ. ಆಗ ನನ್ನ ತಾಯಿ ದಿನ ಫಜರ್ ನಮಾಜಿನ ನಂತರ, ದಿನ ಜಹರ್ ನಮಾಜಿನ ನಂತರ, ದಿನ ಅಸರ್ ನಮಾಜಿನ ನಂತರ, ದಿನ ಮಗ್ರಿಬ್ ನಮಾಜಿನ ನಂತರ, ದಿನ ಇಶಾ ನಮಾಜಿನ ನಂತರ ಕುರಾನ್ ಅನ್ನು ಪಠಣ ಮಾಡ್ತಾ ಇದ್ದರು, ಕುರಾನ್ ಅನ್ನು ಪಠಣ ಮಾಡ್ತಾ ಇದ್ದರು. ಆ ನನ್ನ ತಾಯಿ ಪಠಣ ಮಾಡ್ತಾ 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 ಆ ತನ್ನ ನಾಲಿಗೆಯಿಂದ ಜಪ ಮಾಡ್ತಾ ಇದ್ರು. ನಾನು ಒಳಗಡೆ ನನ್ನ ತಾಯಿಯ ಹೊಟ್ಟೆಯೊಳಗಡೆ ಕೇಳಿಸಿಕೊಳ್ತಾ ಇದ್ದೆ, ನಾನು ನನ್ನ ತಾಯಿಯ ಗರ್ಭದಿಂದ ಹೊರಗಡೆ ಭೂಮಿ ಮೇಲೆ ಪಾದಾರ್ಪಣೆ ಮಾಡುವುದರೊಳಗಾಗಿ ನನ್ನ ತಾಯಿ ಸುಮಾರು 19 ಪಾದಗಳನ್ನು ಆ ಓದಿ ಮುಗಿಸಿದ್ದು. ಅದನ್ನು ಕೇಳಿ ಕೇಳಿ ನಾನು ತಾಯಿಯ ಗರ್ಭದೊಳಗೆ 19 ಪಾದಗಳ ಕುರಾನ್ ಹಾಫಿಜ್ ಆಗಿ ಹೊರಗೆ ಬಂದಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳುತ್ತಾರೆ. ಇವತ್ತು ನಮ್ಮ ಸಹೋದರಿಯವರು ತಾಯಿಯವರು ನಮಾಜ್ ಪಡೋದಮ್ಮ ಬೋಲಿಯತ್ತು ನೈಜಿ ಅಮ್ಮ ಕಾಮ್ ಹೋತ ನಮಾಜ್ ಪಡ್ನಾ ಬೋಲ್ ಹಮಾರೇ ದಿಲ್ ಮೇ ಭೀ ಹೈ ಜಿ ಕ್ಯಾ ಕರ್ನಾ ಬೋಲ್ ಅದೇ ತೋ ಘರ್ ಮೇ ಅದೇ ಬುರ್ತನಾ ಧೋನಾ ಫುರ್ಷೇ ಧೋನಾ ಕಚರಾ ಜಾಣಾ ಬಚ್ಚನ್ ಕೋ ಸಂಭಾಲನಾ ನಲಾನಾ ಕರ್ಮ ಮಹಬೂಬೆ ಸುಬಾನಿ ಕಿ ಅಮ್ಮ ನಹೀ ಕರೀ ಥೀ ಕ್ಯಾ ಅಮ್ಮ ಉನ್ಕೋ ಭೀ ನಹೀ ಆತಾ ಕ್ಯಾ ಚೀನಾ ಹಕ್ ಬಾತ್ ಬತಾ ರೂ ಯಾದ ರಖೋ ಜಿಂದಗಿ ಮೇ ತುಮಾರಾ ಝಾಡನಾ ಪೋಚನಾ ಖಲಾನಾ ಪಿಲಾನಾ ಏಕ ತರಫ
तुम्हारी जिंदगी में हकीकत अगर अल्लाह ताला कुछ जिंदगी दिया है तो वो नमाज के लिए दिया है, क्योंकि तुम बालिग होने के बाद तुमको शादी हुई, बालिग होने के बाद शादी होती तो उसके बाद तुम्हारे साथ जिंदगियां जुड़ते, लेकिन पहले नहीं रहते नहीं। लेकिन अल्लाह तबारक ताला हर जानदार को, जिन्नात को, इंसान को पैदा किया तो अपनी इबादत के लिए पैदा है ने? तो इसलिए नमाज कायम करो, इंशाल्लाह करोगे ना इंशाल्लाह नमाज कायम करो। खास तरह से मेरे बहने आप लोग नमाज कायम करो, ताकि खास जब तुम अमल से हो, जब तुम अमल से हो तो उस वक्त खास तौर से अल्लाह की जिक्र, अल्लाह की नमाज में वक्त गुजारो, ताकि तुम्हारे अमल से जो है बच्चा अल्लाह वाला बन के पैदा हो जाए। माँ का बोझ जो है बच्चे के लिए बहुत बड़े कीमती मदरसा है, वो जो मदरसा जो दुनिया की कोई मदरसा वो तालीम नहीं दे सकता, जो माँ की बोझ बच्चों को दे सकती है। अगर माँ दीन वाली है तो खुद बच्चा दीन वाला बन जाता है, अगर माँ उसको गाली गलौज बोल बोल कर अगर माँ अपने हिस्स को छोड़ देगी तो बच्चा भी गाली गलौज सीख कर एक दिन बड़ा होने के बाद खुद माँ को बाप को गाली देने वाला बन जाएगा। तो बताओ माँ या बाप बच्चों के ऊपर उंगली मत उठाया करो, बच्चों की गलती नहीं है, क्योंकि उसको बाबा कौन मालूम नहीं था, अम्मा कौन मालूम नहीं था। बाबा पर की सिखाने वाली भी माँ थी, अम्मा पर की सिखाने वाली भी माँ थी और बाप था। तुम दोनों मियाँ बीवी घर में झगड़ते ना, ख्याल करो ऐसी ऐसी जुबान इस्तेमाल करते, आप ख्याल तो करो अपने सामने बच्चे मौजूद है, तुम्हारा झगड़ा वो देख रहे हैं, तुम्हारी गाली वो सुन रहे हैं, वरना उसको गाली क्या मालूम नहीं होता। तुम जो दोनों मिलके गाली देते उसी को वो जो है ना फिर रिटर्न कर देता तुमके ऊपर, तो उसको गाली सिखाने वाले भी तुम्हें, गलीज सिखाने वाले भी तुम्हें। और अगर आप लोग अच्छा बनाना चाहते हैं तो अपने अंदर एहतियात करो, अपने अंदर बदलाव लाओ। आप सोचो एक मर्तबा हमारा दीन कितना पाक है, हमारा दीन कितना पाक है, हमारा कुरान कितना पाक है, हमारा मजहब कितना पाक है, हमारे औलिया कितने पाक है ना? तो उसी तरीके से हम सब पाक के साथ रहना है। नहीं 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 आए, बैठो बैठो, अभी नहीं है। बोलो अबू बकर है ने? वो नारा अल्लाह ये अबू बकर को चाहने वालों को दे दिया, इसलिए आने वाले हजरत का नाम भी जो है अबू बकर है। क्या है? अबू बकर। तो इसलिए नारा लगा जाता है गली गली नगर नगर अबू बकर अबू बकर। बोलो गली गली नगर नगर मुस्तफा का हम सफर गली गली नगर नगर नारे तकबीर नारे रिसालत। एक मरतबा दरूद शरीफ पढ़ लीजिए। अल्लाहुम्मा सल्ली अला सय्यिदिना शफीना हबीबना नबीना मौलाना محمد وآله وعلى آله وأصحابه بارك وسلم صلاة وسلام عليك يا رسول الله صلى الله تعالى عليك وسلم هيجي محبوب سبحانه رضي الله تعالى عنه ورسوله غرور من دين تاي تاره نان نن تاي كنا بدل كيرو آجني نن تاي دينا قرآن نن بطن مار تاي ترو ನಾನು ಅದನ್ನು ಆಲಿಸುತ್ತಾ ಆಲಿಸುತ್ತಾ ನಾನು ಸಹ ಆ ಕುರಾನನ್ನು ಕಲಿತಿದ್ದೇನೆ ಮತ್ತು ಕಂಠಪಾಠ ಮಾಡಿದ್ದೇನೆ ಅಂತೇಳಿ ಹೇಳಿದಾಗ ಗುರುಗಳು ಸಹ ಆಶ್ಚರ್ಯಚಕಿತರಾಗುತ್ತಾರೆ. ಆಗ ಹೇಳ್ತಾರೆ ತಾಯಿ ಈ ಮಗು ಸಾಮಾನ್ಯ ಮಗು ಅಲ್ಲ,
ಈ ಮಗು ಸಾಮಾನ್ಯ ಮಗು ಅಂತ ಅಲ್ಲವೇ ಅಲ್ಲ ಈ ಮಗು ಅಲ್ಲಾಹನ ಅನುಗ್ರಹದಿಂದ ಅಲ್ಲಾಹನ ಕರುಣೆಯಿಂದ ಜನಿಸಿದ ಮಗು ಇವನು ಮುಂದೆ ಒಂದು ದಿವಸ ದೊಡ್ಡ ಅಲ್ಲಾಹನ ಒಲಿ ಆಗುತ್ತಾನೆ ಅಂತ ಹೇಳಿ ಆ ಗುರುಗಳು ಆಶೀರ್ವಾದ ಮಾಡುತ್ತಾರೆ ಹೀಗೆ ನಮ್ಮ ಮಕ್ಕಳನ್ನು ನಾವು ಒಳ್ಳೆಯವರನ್ನ ಆಗಿಸಬೇಕಂತಂದ್ರೆ ಮೊದಲು ನಮ್ಮ ಸಂಪ್ರದಾಯ ಒಳ್ಳೆಯದಾಗಿಸಬೇಕು ನಾವು ಒಳ್ಳೆಯವರಾದಾಗ ನಮ್ಮ ಮಕ್ಕಳು ಒಳ್ಳೆಯವರಾಗುತ್ತಾರೆ ನಾವು ಕೆಟ್ಟವರಾದರೆ ನಮ್ಮ ಮನೆಯ ಮಕ್ಕಳು ಸಹ ಕೆಟ್ಟದಾಗುತ್ತವೆ ಅದಕ್ಕಾಗಿ ನಾನು ಹೇಳ್ತಾ ಇದ್ದೆ ನೀವು ಯಾವ ರೀತಿ ನಿಮ್ಮ ಮನೆಯಲ್ಲಿ ಸಂಸಾರ ಮಾಡುತ್ತೀರಾ ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಾತಿನ ಚಟುವಟಿಕೆಗಳನ್ನು ಮಾಡುತ್ತೀರೋ ಅದೇ ನೋಡಿ ನೋಡಿ ಮಕ್ಕಳು ಕಲಿತು ಮುಂದೊಂದು ದಿವಸ ಅದೇ ದಾರಿಯಲ್ಲಿ ನಡೆಯುತ್ತಾರೆ ಹೌದಲ್ಲ ನಾನು ಇದಕ್ಕಾಗಿ ಒಂದು ವಾಕ್ಯ ನಿಮಗೆ ಹೇಳ್ತೀನಿ ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ವಾಕ್ಯ ಮಹಬೂಬ ಸುಬಾನಿ ಅವರ ತಂದೆ ಅಬು ಸಾಲಿಹ ಚಂಗೆ ದೋಸ್ತ ಅವರು ಇಂತಹ ಅಲ್ಲಾನ ಭಕ್ತರಿದ್ರು ಅಂತಂದ್ರೆ ಕೆಲವೊಂದು ಸಲ ವಾರಾನುಗಟ್ಟಲೆ ರೋಜಾ ಇರಬೇಕಾಗುತ್ತೆ ಅವರಿಗೆ ಏನು ಸಿಗ್ತಾ ಇರಲಿಲ್ಲ ಒಂದು ಸಲ ಒಂದು ವಾರ ರೋಜಾ ಇದ್ರು ಅಂದ್ರೆ ಏನೇ ಸಿಕ್ತಿರಲಿಲ್ಲ ಊಟಕ್ಕೆ ಆ ಸಮಯದಲ್ಲಿ ನೀರು ಸಹ ಸಿಕ್ಕಿರಲಿಲ್ಲ ನೀರು ಹುಡುಕುವಂತ ಒಂದು ದಿನ ಒಂದು ನದಿಯ ಕಡೆಗೆ ಹೋಗುತ್ತಾರೆ ನೀರಾದರೂ ಕುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಇರ್ತಾರೆ ಆ ಟೈಮಲ್ಲಿ ಹೋಗಿ ಒಂದು ನದಿಯ ದಡದ ಪಕ್ಕದಲ್ಲಿ ಕುಳಿತಾರೆ ನೀರು ತಗೋಬೇಕು ಬೊಗಸೆಯಲ್ಲಿ ಅಂತೇಳಿ ಬೊಗಸೆ ನೀರಿನಲ್ಲಿ ಹಾಕಿದಾಗ ಆ ನೀರಿನ ಜೊತೆಯಲ್ಲಿ ಒಂದು ಸೇಬೆಹಣ್ಣು ಹರಿದು ಬಂದು ಅವರ ಕೈಯಲ್ಲಿ ಬರ್ತದೆ ಆ ನೀರಿನ ಜೊತೆಗೆ ಒಂದು ಸೇಬೆಹಣ್ಣು ಆ ನೀರಿನಲ್ಲಿ ತೇಲುತ್ತಾ ಹರಿದು ಬರ್ತಾ ಇತ್ತು ಅವರು ನೀರಿಗಾಗಿ ತಮ್ಮ ಬೊಗಸೆಯನ್ನು ನೀರಿನಲ್ಲಿ ಹಾಕಿದ ತಕ್ಷಣ ಆ ಸೇಬಣ್ಣು ಅವರ ಕೈಯಲ್ಲಿ ಬಂತು ತಕ್ಷಣ ಹಿಂಗ ಎತ್ತಿದಾಗ ಸೇಬಣ್ಣು ಬಂದ ತನಕ ಕಂಡು ಸ್ವಲ್ಪ ಹೊತ್ತು ಅವರು ಖುಷಿ ಆದರು ಯಾಕಂತಂದ್ರೆ ಏಳು ದಿವಸದ ತನಕ ಏನು ಸಿಕ್ಕಿರಲಿಲ್ಲ ನಾವು ಏಳು ತಾಸು ಇರಲ್ಲ ಎಷ್ಟ ಏಳು ತಾಸು ಇರಲ್ಲ ಹೌದಲ್ಲ ಅವರು ಏಳು ದಿವಸ ಆಗ ಸೇಬೆಹಣ್ಣು ಸಿಕ್ಕ ತಕ್ಷಣ ಅವರು ಅದನ್ನ ತಕ್ಷಣ ಹಸುವಿನಿಂದ ಬಳತಾ ಇದ್ರು ಒಂದಿಷ್ಟು ಕಚ್ಚಿಬಿಟ್ರು ಒಂದಿಷ್ಟು ತಿನ್ನೋದಕ್ಕೆ ಕಡಿದ್ರು ಅದಲ್ಲ ಒಂದ್ ಸ್ವಲ್ಪ ಕಡಿದ್ರು ಇನ್ನೇನು ಹಲ್ಲಿನಲ್ಲಿ ಆ ಒಂದು ಸೇಬೆ ಹಣ್ಣನ್ನು ಅವರು ಚಾಚ್ತಾ ಇದ್ರು ತಕ್ಷಣ ಅವರ ಮನಸ್ಸಿನ ಕಡಲಿಂದ ಒಂದು ಆಲೋಚನೆ ಬರ್ತದೆ ಏ ಅಬು ಸಾಲಿಹ ನಿನ್ನಷ್ಟಕ್ಕೆ ನೀನು ಸ್ವಚ್ಛ ಮತ್ತು ನಿನ್ನಷ್ಟಕ್ಕೆ ನೀನು ಸಂತ ಸೂಫಿ ಅಂತೇಳಿ ಅನ್ಕೊಳ್ತೀಯ ಆದರೆ ನೀನು ಈ ಏನು ಸೇಬೆಯನ್ನು ತಿಂತಾ ಇದೆಯಲ್ಲ ಇದು ಯಾರದು ಅಂತಲೂ ನಿನಗೆ ಗೊತ್ತಿಲ್ಲ ಎಲ್ಲಿಂದ ಬಂದಿದೆ ಅಂತಲೂ ಗೊತ್ತಿಲ್ಲ ಅದರ ಮಾಲೀಕ ಯಾರಂತ ಗೊತ್ತಿಲ್ಲ ಕೇಳಲಾರದನೆ ಒಂದು ಹಣ್ಣನ್ನು ತಿಂತ ಇದೆಯಲ್ಲ ಇದು ಎಂತ ನಿಷ್ಠೆ ನಿನ್ನಲ್ಲಿ ಇದೆ ಅಂತೇಳಿ ಅವರಲ್ಲಿ ಒಂದು ಆಲೋಚನೆ ಬರ್ತದೆ ತಕ್ಷಣ ಇದು ಆಲೋಚನೆ ಬಂದ ತಕ್ಷಣ ಬಾಯಲ್ಲಿರ್ತಕ್ಕಂಥ ಸೇಬೆಹಣ್ಣನ್ನು ಉಗುಳಿ ಬಿಡ್ತಾರ ಅವರು ನುಂಗದ ಸಹ ಇಲ್ಲ ಉಗುಳಿ ಆ ಸೇಬೆಹಣ್ಣನ್ನು ಕೈಯಲ್ಲಿ ಹಿಡಿದುಕೊಂಡು ಈಗ ಆ ಒಂದು ದಡದಿಂದ ನೀರು ಯಾವ ಕಡೆಯಿಂದ ಹರಿದು ಬರ್ತಾ ಇತ್ತು ಅದೇ ದಾರಿ ಹಿಡಿದುಕೊಂಡು ಆ ಒಂದು ತೋಟವನ್ನು ಹುಡುಕಿಕೊಂಡು ಹೋಗುತ್ತಾರೆ ಯಾವ ತೋಟ ಸೇಬೆಹಣ್ಣಿಂದ ಇದೆ ಅಂತ ಹೇಳಿ ಹಂಗೆ ಇದು ವಿಸ್ತಾರವಾಗಿ ಹೇಳ್ಬೇಕಂದ್ರೆ ಸಮಯ ಬಹಳ ಆಗುತ್ತೆ ನಾನು ಸ್ವಲ್ಪ ನಿಮಗೆ ತಿಳಿಸ್ತಾ ಇದ್ದೇನೆ ಮಹಬೂಬ್ ಸುಬಾನಿ ಆಗಿತ್ತು ಅದು ಆಮೇಲೆ ಆದ್ರೆ ಅವರ ತಂದೆ ತಾಯಿ ಯಾವ ರೀತಿ ಇದ್ರು ಅನ್ನೋದನ್ನ ನಾವು ತಿಳ್ಕೋ ಹೌದಲ್ಲ ನಮ್ಮ ಮಕ್ಕಳನ್ನು ನಾವು ಒಳ್ಳೆಯವರಾಗಿ ಮಾಡಬೇಕಾದ್ರೆ ನಾವು ಹೆಂಗಿರ್ಬೇಕಂತಕ್ಕಂಥ ಪಾಠ ಇದರಲ್ಲಿದೆ ಅದಕ್ಕಾಗಿ ಈ ವಾಕ್ಯ ನಾನು ಹೇಳ್ತಾ ಇದ್ದೇನೆ ಈ ರೀತಿಯಾಗಿ ಮಹಬೂಬ್ ಸುಬಾನಿ ಅವರ ತಂದೆಯವರು ಆ ಒಂದು ಸೇಬೆ ಹಣ್ಣನ್ನು ಹಿಡಿದುಕೊಂಡು ಆ ದಡದ ಪಕ್ಕದಲ್ಲಿ ನಡೆದುಕೊಂಡು ಹೋಗುತ್ತಾ ಸುಮಾರು ದಿವಸಗಳ ನಂತರ ಒಂದು ದಿವಸಕ್ಕೆ ಅಲ್ಲ ಸುಮಾರು ದಿವಸಗಳ ನಂತರ ಹುಡುಕಿಕೊಂಡು ಹೋಗುತ್ತಾ ಕಾಲಲ್ಲಿ ಮುಳ್ಳು ತುಳಿಯುತ್ತಾರೆ ಕಾಲಲ್ಲಿ ಬೆಂಕಿಯಂತೆ ಬಿಸಿಲು ಕಾದಿರ್ತಕ್ಕಂತಹ ನೆಲದ ಮೇಲೆ ನಡೆಕೊಂಡು ಹೋಗುತ್ತಾರೆ ಅವರ ತಪ್ಪು ಏನಿತ್ತು ಕೇವಲ ಒಂದು ಸೇಬೆ ಹಣ್ಣನ್ನು ಸ್ವಲ್ಪ ಕಡಿದದ್ದೇ ತಪ್ಪಾಗಿತ್ತು ಅದರ ತಪ್ಪಿಗೆ ಪಾಶ್ಚಾತ್ತಾಪಕ್ಕಾಗಿ ಅವರು ಅಪ್ಪಣೆಯನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ ಆ ಸೇಬೆ ಹಣ್ಣಿನ ತೋಟವನ್ನು ಹುಡುಕುತ್ತಾ ಹೋಗುತ್ತಾರೆ ಕೆಲವು ದಿವಸಗಳ ನಂತರ ಆ ತೋಟವನ್ನು ಹುಡುಕಿಕೊಳ್ಳುತ್ತಾರೆ ಆ ತೋಟ ಸಿಗುತ್ತದೆ ನಂತರ ತೋಟದೊಳಗೆ ಹೋಗಿ ನೋಡಿದಾಗ ಒಂದು ಗಿಡದಿಂದ ಕೆಲವು ಸೇಬೆ ಹಣ್ಣು ಏನಿದೆ ಅವು ಹಣ್ಣಾಗಿ ಉದುರ್ತಾ ಇದ್ರು ಅವು ಸೀದಾ ಆ ನೀರಿನಲ್ಲಿ ಬರ್ತಾ ಇದ್ರು ಆಗ ಅವರು ಅನ್ಕೊಂಡ್ರು ಓ ಈ ಗಿಡದ ಸೇಬೆ ಹಣ್ಣು ಇದಾಗಿರಬೇಕು ಅಂತ ಹೇಳಿ ತಿಳಿದುಕೊಂಡು ನಂತರ ಅವರು ಹೋಗಿ ಆ ತೋಟದ
ಮಾಲೀಕ ಯಾರು ಅಂತ ಹೇಳಿ ಪತ್ತೆ ಹಚ್ಚುತ್ತಾರೆ. ತೋಟದ ಮಾಲೀಕ ಯಾರು ಅಂತ ಹೇಳಿ ಅಲ್ಲಿ ಆಳುಗಳು ಕೆಲಸ ಮಾಡ್ತಾ ಇದ್ದ ತೋಟದಲ್ಲಿ ಹೋಗಿ ಕೇಳ್ತಾರೆ ತೋಟದ ಮಾಲೀಕರು ಯಾರು ಅಂತ ಹೇಳಿ ಕೇಳಿದಾಗ ತೋಟದಲ್ಲಿರತಕ್ಕಂತ ಆಳುಗಳು ಹೇಳ್ತಾರೆ ಈ ತೋಟದ ಮಾಲೀಕರು ಅಬು ಸೌಮ್ಯ ರಜಿಯಲ್ಲಾಹು ತಾಲಾ ಅವರಿದ್ದಾರೆ ಅಂತ ಹೇಳಿ ಆಗ ಅವರನ್ನು ಹುಡುಕುತ್ತಾ ಹೋಗುತ್ತಾರೆ. ಒಂದು ಮರದ ಕೆಳಗಡೆ ಆ ತೋಟದ ಮಾಲೀಕರು ಅಲ್ಲಾಹನ ಜಿಕ್ರಿನಲ್ಲಿ ಕುಳಿತಿದ್ದರು. ಅವರು ಸಹ ಅತಿ ಅಲ್ಲಾಹನ ಭಕ್ತರಾಗಿದ್ದರು. ಜಿಕ್ರ್ ಮಾಡ್ತಾ ಕುಳಿತರು. ಹೋಗಿ ಸಲಾಮನ್ನು ಅರ್ಪಿಸುತ್ತಾರೆ ಮಹಬೂಬ ಸುಬಾನಿ ಅವರ ತಂದೆಯವರು. ಆಗ ಅವರು ಸಹ ಸಲಾಮಿನ ಉತ್ತರ ಕೊಟ್ಟ ನಂತರ ಹೇಳುತ್ತಾರೆ ಯಾರು ನೀವು? ಆ ಇವರು ಹೇಳುತ್ತಾರೆ ನಾನು ನಿಮ್ಮಿಂದ ಕ್ಷಮೆ ಕೇಳೋದಕ್ಕಾಗಿ ಬಂದಿದ್ದೇನೆ. ಆಗ ಅವರು ಹೇಳ್ತಾರೆ ಅಂತಹ ತಪ್ಪು ಏನು ಮಾಡಿದೀಯಪ್ಪ ನೀನು ನನ್ನಿಂದ ಕ್ಷಮೆ ಕೇಳೋದಕ್ಕಾಗಿ? ಇಲ್ಲ ನಾನು ನಿಮ್ಮ ಊರಿನಿಂದ ಇಷ್ಟು ದೂರ ಇಷ್ಟೋ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಬ್ಬ ಹಳ್ಳಿಯವ. ನಮ್ಮಲ್ಲಿ ಸ್ವಲ್ಪ ಊಟದ ತೊಂದರೆ ಜಾಸ್ತಿ. ನಮಗೆ ಸರಿಯಾಗಿ ಕೆಲಸನೂ ಸಿಗೋದಿಲ್ಲ, ಸರಿಯಾದ ಸಮಯಕ್ಕೆ ಊಟನೂ ಸಿಗ್ತಾ ಇರಲಿಲ್ಲ. ಹೀಗೆ 7 ದಿವಸ ಆದರೂ ಕಳೆದಿದ್ದವು. ಹಸಿವು ತಾಳಲಾರದೆ ಒಂದಿಷ್ಟು ನೀರಾದರೂ ಕುಡಿದು ನಾನು ಹೊಟ್ಟೆ ತುಂಬಿಸಿಕೊಳ್ಬೇಕಂತೇಳಿ ಒಂದು ನದಿಯ ದಡೆಗೆ ನಾನು ಹೋದಾಗ ನದಿಯ ನೀರಿನಲ್ಲಿ ನನ್ನ ಕೈಗಳು ಹಾಕಿದಾಗ ನನ್ನ ಬೊಗಸೆಯಲ್ಲಿ ಒಂದು ಹಣ್ಣು, ಸೇಬೆಹಣ್ಣು ಬಂತು. ತತ್ಕ್ಷಣ ನಾನು ಹಸಿವಿನಿಂದ ತಾಳಲಾರದೆ ಹಣ್ಣನ್ನು ಕಚ್ಚಿಬಿಟ್ಟೆ, ತಿಂದುಬಿಟ್ಟೆ. ನಂತರ ನನಗೆ ಜ್ಞಾನೋದಯವಾಯಿತು. ಒಂದು ಹಣ್ಣನ್ನು ನಾನು ತಿಂದಿದ್ದೇನೆ, ಆದರೆ ಇದರ ಮಾಲೀಕನ ಅಪ್ಪಣೆ ಇಲ್ಲದೇನೆ ನಾನು ತಿಂದು ಬಿಟ್ಟೇನೆ ಅನ್ನತಕ್ಕಂತಹ ಪಶ್ಚಾತ್ತಾಪ ನನ್ನಲ್ಲಿ ಆದಾಗ ನಾನು ಅಷ್ಟು ದೂರದಿಂದ ಹುಡುಕಿಕೊಂಡು ನಿಮ್ಮ ತನಕ ಬಂದಿದ್ದೇನೆ. ಮೊದಲು ನನಗೆ ಕ್ಷಮಿಸಿ ನಂತರ ಹಣ್ಣಿನ ಅಪ್ಪಣೆ ಕೊಡಿ ಅಂತೇಳಿ ಕೇಳುತ್ತಾರೆ. ಇದು ನಮ್ಮಿಂದ ಸಾಧ್ಯ ಕೇಳ್ತೀರೇನ್ರಿ ನೀವು? ಇಸ್ಕಲ್ಲದ ಒಂದು ಲಕ್ಕಾಬೆ ಪಹಲೆ ಧರ್ಮಾನಕ್ಕೆ ಮೆಚ್ಚಾಕು ಪಹಲೆ ಚುಪ್ಪಾಗ್ರಕ್ಕೆ ಧರ್ಮಾನ ಇದಕ್ಕೆ ನಾವು ಬೋಧ ಬಾದ್ಯ ಖಾಂಗೆ ಬೋಧೆ 7 ಗಂಟೆಗೆ ಬುದ್ಧಕ್ಕೆ ಸಾಮಾನ್ಯ ಖ್ಯಾತಿ ಬರೋಕೆ ಪುಸ್ತಕ ಅವರ ಬೇಕಿಂಗ್ ಹಿಂಗಿಲ್ಲ ನೋಡ್ರಿ. ಒಳ್ಳೆ ಬುದ್ಧಿ ಒಳ್ಳೆ ತತ್ವ ನಮ್ಮಲ್ಲಿರೋ ಹಸಿವು ಅಥವಾ ಏನೇ ಕಷ್ಟ ಎಷ್ಟೇ ಇದ್ದರೂ ಸಹ ಯಾವತ್ತು ಯಾರನ್ನು ಕೇಳಲಾರದೆ ಇನ್ನೊಬ್ಬರ ವಸ್ತನ್ನು ಮುಟ್ಟಬಾರದು ಅಂತಕ್ಕಂತಹ ವಿದ್ಯೆ ನಮ್ಮ ಧರ್ಮ ಕಲಿಸುತ್ತದೆ. ಅದು ಅಪ್ಪಣೆ ಇಲ್ಲದೆ ಯಾವ ಕೆಲಸನೂ ಮಾಡಬಾರದು. ಅಪ್ಪಣೆ ಇಲ್ಲದೆ ಯಾರ ಮನೆಯಲ್ಲಿ ನಾವು ಹೋಗಬಾರದು. ಅಪ್ಪಣೆ ಇಲ್ಲದೆ ಯಾರ ವಸ್ತುವನ್ನು ನಾವು ತೆಗೆದುಕೊಳ್ಳಬಾರದು. ಅದಲ್ಲ ಇವೆಲ್ಲ ಬಹಳಷ್ಟು ನಿಯಮಗಳನ್ನು ನಾವು ಕಲಿಯಿರಿ. ಹೀಗೆ ಮಹಬೂಬ ಸುಬಾನಿ ಅವರ ತಂದೆಯವರು ಅಬು ಸೌಮ್ಯರವರು ತಿಳಿಸಿದಾಗ ಅವರು ಒಂದಿಷ್ಟು ಆಲೋಚನೆ ಮಾಡಿ ನಂತರ ಹೇಳ್ತಾರೆ ನಾನು ನಿನಗೆ ಕ್ಷಮಿಸೋದಿಲ್ಲಪ್ಪ ಅಂತ ಹೇಳ್ತಾರೆ. ಏನಂತಾರ ಅವರು? ನಾನು ನಿನಗೆ ಕ್ಷಮೆ ನೀಡುವುದಿಲ್ಲ. ಆಗ ಮಹಬೂಬ ಸುಬಾನಿ ಅವರು ತಂದೆಯವರು ಕೇಳ್ತಾರೆ ನನಗೆ ನೀವು ಕ್ಷಮಿಸಬೇಕಂತಂದ್ರೆ ಏನು ಮಾಡಬೇಕು ಹೇಳ್ರಿ. ಆಗ ಆ ತೋಟದ ಮಾಲೀಕರು ಹೇಳ್ತಾರೆ ನಾನು ಒಂದಿಷ್ಟು ಸೇಬೆ ಹಣ್ಣಿನ ಬೀಜವನ್ನು ಕೊಡ್ತೇನೆ, ನಾನು ನಿನಗೆ ಆ ಹಣ್ಣಿನ ಬೀಜ ಕೊಡ್ತೇನೆ, ಆ ಬೀಜವನ್ನು ನನ್ನ ತೋಟದಲ್ಲಿ ನೀನು ನೆಟ್ಟು ಅದನ್ನು ಪೂರಾ ಮರವಾಗಿ ಬೆಳೆಸು, ಅದರಿಂದ ಫಲಗಳು ಬಂದಾಗ ನಾನು ನಿನಗೆ ಕ್ಷಮಿಸುತ್ತೇನೆ ಅಂತೇಳಿ ಅವರು ಒಂದು ಪನಿಷ್ಮೆಂಟ್ ಕೊಡ್ತಾರೆ ಅವರು. ಆದರೂ ಸಹ ಆ ಮಹಬೂಬ ಸುಬಾನಿ ತಂದೆಯವರು ತಲೆ ಬಾಗಿಸಿ ಅದನ್ನು ಒಪ್ಪಿಕೊಳ್ತಾರೆ ಅವರು. ಅಂತ ಬಿಟ್ಟರೆ ತಪ್ಪು ಮಾಡಿರಲಿಲ್ಲ ಅವರು, ಆದರೂ ಒಪ್ಪಿಕೊಳ್ತಾರೆ. ಇದಕ್ಕೆ ತಕ್ವ ಅಂತಾರೆ. ಏನಂತಾರೆ? ತಕ್ವ. ಇದು ಎಲ್ಲರಲ್ಲಿ ಬರಂಗಲ್ಲ, ಅದು ಅಲ್ಲಾನ ವಲಿಗಳಿಗೆ ಬರ್ತಕ್ಕಂಥದ್ದು. ಅದು ಬರುವವರು ಸಹ ಅಷ್ಟೇ ತಪ ಪರಿಹರಿಸಿದವರು ಆಗಿದ್ದಾರೆ ಅವರು. ನೀವು ಅವರಿಂದ 24 ತಾಸು ಅಟ್ಟಾಡ್ರಿ, ಎಲ್ಲಿ ಒಂದು ಸಹ ಒಂದು ತುತ್ತು ಯಾರ್ದು ಮನೆ ಊಟ ಹಿಂಗಿತ್ತಿ ನಂಗಲ್ಲ. ಅವರು ಒಂದು ಗುಟ್ಟು ನೀರು ಕುಡಿಯಂಗಲ್ಲ. ಅವರು 21 ದಿವಸ ಭೂಮಿಯವರೆಗೆ ಹೋಗಿ ಜಪ ಮಾಡ್ತಕ್ಕಂತಹ ಅಲ್ಲಾನ ಒಲಿ ಕಲಂದರ ಅಬುಬಕರ್ ಅವರಿಗೆ ಬರ್ತಕ್ಕಂಥವ್ರು. 21 ದಿವಸ ಮೇಲೆ ಬರಂಗಿಲ್ಲ ಬಟ್ಟೆ ಮೇಲೆ. ಒಮ್ಮೆ ಭೂಮಿಯವರೆಗೆ ಹೋದ್ರೆ ಅಂತಂತಂದ್ರೆ ಮೇಲೆ ಬರಂಗಿಲ್ಲ, 21 ದಿವಸದ ತನಕ ಬರಂಗಿಲ್ಲ. ಅವರು ಆಜ್ಞಾನ ತನಕ ಊಟ ನೀರು ಏನೂ ಇಲ್ಲ. ಆ ರೀತಿ ಜಿಕ್ರ ಮಾಡ್ತಾರ. ಅಷ್ಟು ತಪೋಪರೆ ಹೆಸಗಾರು. ನಾವಂತೂ ಕಂಡಿಲ್ಲ, ನೀವೇನಾದರೂ ಕಂಡಿರಬಹುದು, ನಾವಂತೂ ಕಂಡಿಲ್ಲ. ಎಲ್ಲರೂ ಅಲ್ಲಾನ ಒಲಿಗಳು ಇರಬಹುದು ಭವಿಷ್ಯ ಎಲ್ಲ ಒಲಿ, ಆದರೆ ಇಂತಹ ತಪೋಪರೆ ಬಹಳ ನಿಷ್ಠೆ ಅಂದ್ರೆ ನಿಷ್ಠೆ ಅವರಲ್ಲಿ. ಹೀಗೆ ಅವರು ಹೇಳ್ತಾರೆ ಎಲ್ಲ ನಾನು ಸೇಬೆ ಹಣ್ಣಿನ ಬೀಜವನ್ನು ಕೊಡ್ತೇನೆ,
ನೀನು ಬೀಜವನ್ನು ಭೂಮಿಯಲ್ಲಿ ಹಾಕು ನಂತರ ಅದನ್ನು ನೀನು ಬೆಳೆಸು ನಂತರ ಅದರಲ್ಲಿ ಫಲ ಬರಬೇಕು ಆ ಫಲಗಳು ಬಂದ ನಂತರ ನಾನು ನಿನಗೆ ಕ್ಷಮಿಸುತ್ತೇನೆ ಅಂತ ಹೇಳಿ ಅದಕ್ಕೆ ತಲೆಬಾಗಿ ಅವರು ಒಪ್ಪಿಕೊಳ್ಳುತ್ತಾರೆ ಮಹಬೂಬ ಸುಬಾನಿ ಅವರ ತಂದೆ ಒಪ್ಪಿಕೊಂಡು ಆ ಬೀಜ ತೆಗೆದುಕೊಂಡು ಭೂಮಿಯಲ್ಲಿ ಸುಮಾರು 2 ವರ್ಷ ಸಮಯ ಇರ್ತೈತಿ ಎರಡು ವರ್ಷ ಸಮಯ ಇರ್ತೈತಿ ಎರಡು ವರ್ಷದ ನಂತರ ಅದರಲ್ಲಿ ಫಲ ಸಿಗ್ತಾ ನಂತರ ಅವರು ತೆಗೆದುಕೊಂಡು ಅವರಲ್ಲಿ ಅವರ ಮುಂದೆ ಇಟ್ಟು ಹೇಳ್ತಾರೆ ಈಗಾದರೂ ನನಗೆ ಕ್ಷಮಿಸಿಬಿಡ್ರಿ ನನಗೆ ಆಜಾದ್ ಮಾಡಿ ನಾನು ಹೋಗುತ್ತೇನೆ ಅಂತ ಆ ನೋಡಿರ್ತಾರೆ ಇಲ್ಲಪ್ಪ ಮತ್ತೆ ನಾನು ನಿನಗೆ ಕ್ಷಮಿಸಂಗಿಲ್ಲ ಅಂತ ಹೇಳೋದು ಈಗಲೂ ನಾನು ನಿನಗೆ ಕ್ಷಮೆ ನೀಡುವುದಿಲ್ಲ ಅವರು ಒಂದಿಷ್ಟು ಸೇವಣ್ಣ ಕಳೆದದಕ್ಕೆ ಇಷ್ಟಲ್ಲ ಪನಿಷ್ಮೆಂಟ್ ನೋಡ್ರಿ ಅವರು ಮತ್ತೆ ತಲೆಬಾಗಿ ಹೇಳಿದ್ರು ನಾನಂತೂ ಈಗ ತಪ್ಪಿಸ್ತಾ ನಿಮ್ಮ ಒಂದು ವಸ್ತುನ ಕೇಳಲಾರದೆ ನಾನು ಈಗ ತಿಂದು ಬಿಟ್ಟಿದ್ದೇನೆ ನೀವು ಏನು ಶಿಕ್ಷೆ ಕೊಡ್ತೀರ ನಾನು ಅದಕ್ಕೆ ಒಪ್ಪಲೇಬೇಕಾಗುತ್ತೆ ಎಲ್ಲಿ ತನಕ ನೀವು ಮನಸ್ಸು ಕೊಡಬಹುದು ನನಗೆ ಕ್ಷಮೆ ನೀಡೋದಿಲ್ಲ ಅಲ್ಲಿ ತನಕ ನನ್ನ ಅಲ್ಲಾನ ಜಿಕ್ರು ಸಹ ಕಾಮಯಾಬಿ ಆಗೋದಿಲ್ಲ ಅಂತ ಒಬ್ಬರ ಮನಸ್ಸು ನೋಯಿಸಿ ನಾವು ಎಷ್ಟು ನಮಾಜ್ ಮಾಡಿದ್ರೂ ಪ್ರಯೋಜನ ಇಲ್ಲ ಒಬ್ಬರ ಮನಸ್ಸು ನೋಯಿಸಿ ನಾವು ಎಷ್ಟು ಜಿಕ್ರ ಮಾಡಿದ್ರೂ ಪ್ರಯೋಜನ ಇಲ್ಲ ಆಗ ಅವರು ಹೇಳ್ತಾರೆ ಇಲ್ಲ ಈಗಲೂ ನಾನು ನಿನಗೆ ಕ್ಷಮಿಸುವುದಿಲ್ಲ ಆಗ ಅವರು ಕೇಳ್ತಾರೆ ಮತ್ತೆ ನಾನು ಈಗೇನು ಮಾಡಬೇಕು ಆಗ ಅವರು ಹೇಳ್ತಾರೆ ನನಗೊಬ್ಬ ಮಗಳಿದ್ದಾಳೆ ನನಗೊಬ್ಬಳು ಮಗಳಿದ್ದಾಳೆ ಆ ಮಗಳಿಗೆ ನೀವು ನಿಖಾ ಮಾಡಿಕೊಳ್ಳಬೇಕು ಸೇವತಿಂದ ತಪ್ಪಿಗೆ ಎರಡು ವರ್ಷ ಕೆಲಸ ಮಾಡಿಸಿದ್ರೆ ಅಲ್ಲಿ ವತ್ವಾನದಾಗ ಈಗ ಮತ್ತೆ ಹೇಳ್ತಾರ ನನ್ನ ಮಗಳಿಗೆ ಮದುವೆ ಆಗಪ್ಪ ಆಯ್ತ್ರಿ ಅಂತ ಹೇಳಿ ಇವರು ಒಪ್ಪಿಕೊಂಡ್ಬಿಟ್ರು ತಪ್ಪು ಆಯ್ಕೊಟ್ಟೆ ಆಯ್ತ್ರಿ ಆಗ ಮತ್ತೆ ಅವ್ರು ಹೇಳ್ತಾರ ನೋಡಪ್ಪ ನನಗೆ ಮಗಳಿದ್ದಾಳೆ ನಿಜ ಆದ್ರೆ ನನ್ನ ಮಗಳಿಗೆ ಕಣ್ಣಿಲ್ಲ ನನ್ನ ಮಗಳಿಗೆ ಕಣ್ಣಿಲ್ಲ ನನ್ನ ಮಗಳು ದೃಷ್ಟಿಯಿಂದ ಕುಡಿಯುತ್ತಾರೆ ನನ್ನ ಮಗಳಿಗೆ ಮಗಳಿಗೆ ಬಾಯಿ ಇಲ್ಲ ನನ್ನ ಮಗಳು ಬಾಯಿಯಿಂದ ಮೂಕಳಿದ್ದಾರೆ ನನ್ನ ಮಗಳಿಗೆ ಕೈಗಳಿಲ್ಲ ನನ್ನ ಮಗಳಿಗೆ ಕಾಲುಗಳಿಲ್ಲ ಒಂದು ರೀತಿಯ ಎಲ್ಲ ಇತ್ರ ಸಹ ಎಲ್ಲೇ ರೀತಿ ಇರತಕ್ಕಂತ ಒಬ್ಬ ಮಗಳು ಅಂತ ಮಗಳನ್ನ ನೀನು ಮದುವೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಪನಿಷ್ ಅಂತ ಕೊಡ್ತಾರೆ ಆದರೂ ಸಹ ಆ ಮಹಬೂಬ ಸುಬಾನಿ ಅವರ ತಂದೆ ಅವರು ಒಪ್ಪಿಕೊಳ್ಳುತ್ತಾರೆ ನಾನು ತಪ್ಪು ಮಾಡಿದ್ದೇನೆ ಅದಕ್ಕೆ ನೀವು ಏನು ಶಿಕ್ಷೆ ಕೊಟ್ಟರು ಸಹ ನಾನು ಅದಕ್ಕೆ ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳಿ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ ಇನ್ನೇನು ನಿಖಾ ಆಯಿತು ನಿಖಾ ಆದ ನಂತರ ಆಗ ಮಹಬೂಬ ಸುಬಾನಿ ಅವರ ತಂದೆಯವರು ಮತ್ತು ಅವರ ತಾಯಿಯವರನ್ನ ಒಂದು ಕೋಣೆಯಲ್ಲಿ ಸೇರಿಸಿದಾಗ ಅಬು ಸ್ವಾಮಿ ಈಗ ಇವರ ಮಾವನಾದರು ಯಾರ ಮಾವನಾದರು ಮಹಬೂಬ ಸುಬಾನಿ ಅವರ ತಂದೆಯವರ ಮಾವನಾದರು ಸಸರ ಇವರಿಗೆ ನಾನ ಯಾರಿಗೆ ಮಹಬೂಬ ಸುಬಾನಿ ಅವರಿಗೆ ನಾನರಾದರು ಅವರು ಎಲ್ಲ ಇದು ಮಾಡಿಬಿಟ್ರು ರಾತ್ರಿ ಒಂದು ಗಂಟೆ ಸುಮಾರಿನಲ್ಲಿ ಆ ಮಹಬೂಬ ಸುಬಾನಿ ಅವರ ನಾನನವರು ತಹಜ್ಜುದ್ಗೆ ಕಳ್ತಾರೆ ಎದ್ದು ನೋಡ್ತಾರ ಯಾರು ಕೋಣೆ ಒಳಗಡೆ ಇರಬೇಕಾಗಿತ್ತು ಅವರು ಹೊರಗದಾರ ಯಾರು ತಮ್ಮ ಅಳಿಯಂದ್ರು ಮಹಬೂಬ ಸುಬಾನಿ ಅವರ ತಂದೆಯವರು ಹೊರಗಡೆ ಕುಂತಿದ್ರು ಇವರು ನೋಡಿ ತಂಗಾಗಿಬಿಟ್ರು ಹೋಗಿ ಕೇಳಿದ್ರು ಯಾಕಪ್ಪ ಹೊರಗಡೆ ಕುಂತಿದ್ಯಾ ಏನಾಯ್ತು ಅಂತ ಹೇಳಿ ಕೇಳಿದಾಗ ಅವ್ರು ಹೇಳ್ತಾ ಇದ್ರು ಇಲ್ಲ ರೀ ನೀವು ತಪ್ಪಾಗಿ ಮಗಳನ ನಿಖಾ ನನ್ನ ಜೊತೆಗೆ ತಪ್ಪಾಗಿ ಅಂದ್ರೆ ಬೇರೆ ಒಂದು ಹುಡುಗಿನ ನನ್ನ ಜೊತೆ ನಿಖಾ ಮಾಡಿದ್ದೀರಾ ಅಂತ ಹೇಳ್ತಾರ ಅವರು ಏನಂತಾರ ಅವರು ನನ್ನ ಜೊತೆ ನಿಖಾ ಆಗಿರ್ತಕ್ಕಂಥ ಹುಡುಗಿ ಬೇರೆಯವರಿದ್ದಾರೆ ಅದಕ್ಕಾಗಿ ನಾನು ಅಲ್ಲಿರಲಿಲ್ಲ ಏನೋ ಒಂದು ತಪ್ಪಿನಲ್ಲಿ ದಾಗಿರುವಂತೆ ಹೊರಗಡೆ ಬಂದು ಕುಳಿತಿದ್ದೇನೆ ನಾನು ಅದಕ್ಕಾಗಿ ಒಳಗಿರಲಿಲ್ಲ ಅವ್ರಿಗೆ ಹೇಳ್ತಾರೆ ಯಾಕಪ್ಪ ಏನಾಯ್ತು ಇಲ್ಲ ನೀವು ನಿಮ್ಮ ಮಗಳ ಬಗ್ಗೆ ನನಗೆ ತಿಳಿಸಿದ್ರಿ ನಾನಂತೂ ನೋಡಿರಲಿಲ್ಲ ಆದ್ರೆ ನೀವು ಹೇಳ್ತೀರಿ ನನ್ನ ಮಗಳು ಕೂಡಿ ನನ್ನ ಮಗಳು ಮೂಕಿ ನನ್ನ ಮಗಳ ಜೋಡಿ ಕಣ್ಣಿನಿಂದ ಕಾಣ ಎಲ್ಲ ಎಲ್ಲ ಅಂಗಗಳು ಏನಿಲ್ಲ ಅಂತೇಳಿ ಆದರೆ ನಾನು ಆ ರಾತ್ರಿ ಆ ಕನ್ನೆಯ ಮುಖದಿಂದ ಪರ್ದೆ ತೆಗೆದ ನಂತರ ಆ ಏನು ಆಕರ್ಷಣೆ ಆ ನೂರೇನು ನೋಡಿದಲ್ಲ ಅದು ಸಾಮಾನ್ಯ ಆಕರ್ಷಣೆ ಆಗಿರಲಿಲ್ಲ ಆ ಕಣ್ಣಿಗೆ ಕಣ್ಣುಗಳು ಕಾಣ್ತಾ ಇತ್ತು ಅದು ಎಂತಹ ಕಣ್ಣು ಆ ಕಣ್ಣನ್ನು ನಾನು ನೋಡಿದಾಗ ನನ್ನಷ್ಟಕ್ಕೆ ನಾನೇ ಒಂದು ತರ ಏನಿದೆ ಭಾವನೆ ಆದ ಇಂತಹ ಕಣ್ಣಿನಲ್ಲಿ ಒಂದು ವಿಸ್ಮಯಕಾರಿಯಾಗಿರ್ತಕ್ಕಂತಹ ಸೂಕ್ಷ್ಮ
तुम्हारी बेटी की तकदीर कुछ समझ जाएगा। नमाजी अगर है तो वो हकीकत में तुम्हारी बेटी को गरीब क्यों ना हो लेकिन खुशियां दे देता है। बेनमाजी अगर है माल उसके पास करोड़ों का है लेकिन दुख तुम्हारे बेटी के अंदर आ जाते हैं, इससे कोई नहीं बचा सकता। दुख दर्द देने वाला खुदा है, दुख दर्द देने वाला खुदा है, माल अमीरी गरीबी देने वाला खुदा है। तुम क्या तुम्हारी बेटी की तकदीर लिखते क्या, तुम क्या पहचानते? पहचानो पहले तुम्हारा दामाद कैसा है। तुम उसके पीछे माल मत्ता उसके पीछे पढ़ पढ़ के वो कैसा है देखते नहीं। शराबी है, बेहया है, बेशरम है, बेगलीज है, गलीज से बकता है, गलीज अल्फाज से कहने वाला है, तो ऐसे को तुम्हारे बच्चों को देते। और खासतौर से आप लोगों की एक हालत बोलूं क्या मैं, आप लड़के देखने गए तो एक नियत कर, लड़के गए तो एक नियत करते थे, खासतौर से औरता हाथा पावा सब भी देखते कहते लड़के के नीचे से ऊपर रखे बच्चे को तलाशते हैं ना लोग जाते हो, तलवे कैसे है, हथेला कैसे है, उंगलियां तक के उंगलियां में नाखून आदि कैसे देखते बैठे, वो चंद बुढ़िया है वो काम उनके। चलो खैर, फिर पूछते कुरान पढ़ी कैसी बच्ची, वो जो कुरान पढ़ी कोई एक अच्छे नेक बंदे रहते सब पूछते नमाज की बात पढ़ती नहीं माँ बच्चे, हाँ ये नमाज की बात पढ़ते थे, सब पूछ लेते हैं सब करते हैं, लेकिन वही जगह पर बच्चे को कभी नहीं पूछते कि बच्चा क्या नमाज पढ़ता क्या है, बच्चा नमाज है कैसे बोलते हम नहीं पूछते, बच्चा कुरान पढ़ता कैसे बोलते हम कभी नहीं पूछते। बच्चे अगर कई गरीबी हालत से अगर कई मौके से कुरान नहीं पढ़े तो हम बच्चे को इनकार कर देते हैं, लेकिन वही इसी जगह पर बच्चा अगर पैसे वाला रह गया तो लुच्चा रहते रहने उसके साथ दिखा कर देते, फिर हमारी अच्छाइयां कहां। तो इसलिए याद रखो जिस अंदाज से बच्ची को टोल मटोल करते हैं उसी तरीके से तुम्हारी बच्ची की जिंदगी को देने से पहले उसके दूल्हे को भी टोल मटोल करके तुम्हारी बच्ची को साथ में दो ताकि तुम्हारी बच्ची की जिंदगी खुशियां में रहेगा। हक बात है ना जी, बुरा समझ रहे क्या, बुरा लग रहा क्या, माफ करो बुरा लगा तो, लेकिन हक बात बताना जरूरी है ने? तो इस तरीके से महबूब सुबानी रज़ी अल्लाह ताला ने कहा कि माँ की हालात थी क्या अखलाक थी बोलो माँ की, आज हमारे बच्चों को यही अखलाक सिखाओ है ने? निगाहें हैं, खासतौर से जो बच्चियां कॉलेज वगैरह जाती है थोड़ा मेहरबानी फरमा कर उन पे गौर और फिक्र करो, ये ना समझो कि मेरी बच्ची ऐसे हालात में कभी कहीं कुछ भी नहीं कर सकती। वक्त माजरा ऐसा चल रहा है, नाजुक मसला है कि अपनी बेटियों की हिफाजत खुद आप लोग करना है, बाहर वाले तो कोई नहीं करोगे, तो इसलिए ख्याल करो बस उनके ऊपर एक नजर रख के रहो और अपने बच्चों को जो जवान लड़कियां हैं उनको मोबाइलों से दूर रखा मेहरबानी फरमाकर मोबाइलों से दूर रखा करो, तो ताकि बच्चियों में अखलाक अच्छे ही रहते हैं। हम ये नहीं कह रहे कि हर लड़की बुरी होती है, नहीं हर बच्ची अच्छी ही होती है, लेकिन हालात जो है ना उसको बुरे हालात पे लाती है, जो उसका देखना जो उसका सुनना मोबाइलों में ऐसे ऐसे हालात देखकर बच्ची बाद में खराब हो जाती है, इसलिए मेहरबानी फरमाकर अपने बच्चों को जो है निगाह रखो। बस सिर्फ लड़कियों पर नहीं इससे ज्यादा लड़कों पर, 1% लड़की पर रखो तो लड़की बस डर में रह जाती है, 1 मर्तबा डराओ तो बच्ची महीने तक उसको याद करती है, उससे ज्यादा लड़कों को डराओ ताकि यही जो है ना जल्दी खराब हो जाते हैं, उनको उसी लिए दीनी तालीम की तरफ पहुंचा दिलाओ, वो लड़कों को मस्जिद की रास्ता बताओ, उन लड़कों को इमामों के पीछे लगा दो, उन लड़कों को इमामों के पीछे लगा दो, उन लड़कों को अल्लाह वालों के रास्ते पे लगा दो, तो जब वो खुद सुधर जाते हैं, है ना जी। हाँ ये हालात हमारे अंदर आना चाहिए, बदलाव होना चाहिए, हम समझते हैं कि मॉडर्न के मुताबिक हम बदल रहे हैं, नहीं ये क्या मॉडर्न है, आने वाले जमाने में दज्जाल आएगा तो दज्जाल की नस्ल आएगी, तुम नाभी मॉडर्न बनाने की कोशिश करेगी, तुम्हारे जिस्म का ऊपर का कपड़ा उतारने का कोशिश करेगा जमाने
कमाना, तुम्हारे सामने गंदे गंदे हरकतें करने के लिए तंग कर देगा कमाना, तुम्हारे को औरतों की हालत पर रहने नहीं देगा, आने वाली नस्ल मर्दों को मर्दों की हालत पर रहने नहीं देगा, तुम्हारे को नबी की सुन्नत से हटा देगा, तुम्हारे को दीन और ईमान से हटा देगा। तो जब भी बदलने जाओगे क्या ऐसा बदलोगे तो जहन्नम तुम्हारी हो जाएगी। इसलिए मैं कहता हूँ हक की बात आ गई तो मैं बताता हूँ हम यूं ही क्यों ना गला कटा के मर जाए, लेकिन हक पे रहेंगे, हक पे मरेंगे। वक्त कैसा नाजुक क्यों ना आए, लेकिन ना हमारा ईमान बदलेगा, ना हमारा तरीका बदलेगा, ना हमारी सुन्नत बदलेगी, ना हमें कभी बेनमाज रहेंगे, ना हमें कभी बेताहरत रहेंगे, ना हमें कभी बेहालत के साथ यानी बेगुसल रहेंगे। हर वक्त जो है पाबंद रहो, साफ रहो, साफ है ना, पहले अच्छी तरीके से याद रखो, साफ सफाई आधा ईमान है, अतहरु शत्रु ईमान है ने? बाकी सब आधा ईमान है, ईमान का आधा जूझ बाकी में है, ताहरत में। ताहरत मतलब पाक, पाक मतलब जिस्म से नहीं जी, जिस्म की पाक ही अलग है। एक दो बकेटों में नहाएंगे तो जिस्म पाक हो जाता, पहले दिलों को साफ करो, पहले दिलों को साफ है ने? और ताहरत साफ सफाई का ख्याल रखो, खासतौर से मेरे मां माँ बहने अपने घर में। मैं एक वाक्य बता दूं इस वक्त कनर, एक मरतब दरूद शरीफ पढ़ लिया बारिक वसल्लम सल्लल्लाहु अलैहि वसल्लम कि या रसूल अल्लाह सल्लल्लाहु अलैहि वसल्लम वंद सारी महबूब सुभान रब्बी अल्लाह तआला अनु हर वरा हतर और वो शिशु मग बरताने बंद हेतने ओ महबूब सुभान और नन्ना मनेली इंतह कारिके ಬೇಬರ್ಕತ್ ಎಷ್ಟು ದುಡಿದ್ರು ಸಹ ಬರ್ಕತ್ತೆ ಇರೋದಿಲ್ಲ, ಏನು ಮಾಡಿದ್ರು ಸಹ ಶಾಂತಿ ನೆಮ್ಮದಿ ಇರೋದಿಲ್ಲ, ನಮ್ಮ ಮನ್ಯಾಗ ಯಾವತ್ತೂ ಸಹ ಎಷ್ಟು ದುಡಿದ್ರು ಏನು ಮಾಡಿದ್ರು ಒಟ್ಟು ರೋಗ ರುಚಿನ ಕಾರಿಕೆ ಏನಾದ್ರೂ ಒಂದು ಇರ್ತಾವ, ಏನಂತ ನಮಗೆ ತಿಳಿತಾ ಇಲ್ಲ. ಅದಕ್ಕಾಗಿ ಏನಾದ್ರೂ ಒಂದಿಷ್ಟು ನಮಗೆ ಇದರ ಬಗ್ಗೆ ಮಾಹಿತಿ ನೀಡ್ರಿ, ಇದರ ಒಂದು ಪರಿಹಾರ ಕೊಡ್ರಿ ಅಂತೇಳಿ ಹೋಗಿ ಹೇಳ್ತಾರೆ. ಆಗ ಮಹಬೂಬ ಸುಬಾನಿ ಅವರು ಹೇಳ್ತಾರೆ, ನಿನ್ನ ಮನೆ ರೋಡಿನ ಪಕ್ಕ ಇದೆಯೇನಪ್ಪ ಅಂತ ಹೇಳ್ತಾರೆ, ಅಂದ್ರೆ ದಾರಿಯ ಪಕ್ಕದಲ್ಲಿದೆಯೇನೆ. ಆ ಹೌದು ಗುರುಗಳೇ, ನನ್ನ ಮನೆ ದಾರಿಯ ಪಕ್ಕದಲ್ಲಿದೆ, ನನ್ನ ಮನೆ ಇರೋದು. ಅದಕ್ಕಾಗಿ ಮಹಬೂಬ ಸುಬಾನಿ ಅವರು ಹೇಳ್ತಾರೆ, ಹೋಗಿ ನಿನ್ನ ಮನೆಗೆ ಒಂದು ಪರದೆ ಹಾಕಪ್ಪ ಬಾಕಲಿಗೆ ಅಂತ ಹೇಳಿ ಇಷ್ಟೇ ಅನ್ಕೊಂಡು ಆ ಇಷ್ಟು ಮಾಡಪ್ಪ ಸಾರ. ಆ ಶಿಷ್ಯ ಹೋಗುತ್ತಾನ, ಹೋಗಿ ಮನೆಗೆ ಹೋದ ತಕ್ಷಣ ಒಂದು ಪರದೆಯನ್ನು ತೆಗೆದುಕೊಂಡು ತನ್ನ ಮನೆ ಬಾಕಲಿಗೆ ಹಾಕ್ತಾನೆ. ಒಂದು ತಿಂಗಳ ಒಪ್ಪತ್ತು ಕಳೆದ ನಂತರ ಮತ್ತೆ ಆ ಶಿಷ್ಯ ಮಗ ಮತ್ತೆ ಬರ್ತಾನೆ, ಮಹಬೂಬ ಸುಬಾನಿ ಹತ್ತಿರ ಬರ್ತಾನೆ, ಬಂದು ಮತ್ತೆ ಕೂಡ್ತಾನೆ. ಕೂಡಿದಾಗ ಈಗ ಮಹಬೂಬ ಸುಬಾನಿ ಅವ್ರು ಕೇಳ್ತಾರೆ, ಅವಾಗ ಅವ್ರು ಹೇಳ್ತಾ ಈಗ ಇವ್ರು ಕೇಳ್ತಾ ಇದ್ದಾರೆ, ಈಗೇನಪ್ಪ ನಿಮ್ಮ ಮನೆಯಲ್ಲಿ ಏರಿತಿ? ಅವ್ರು ಹೇಳ್ತಾನೆ, ಅಲ್ಲಾಹನ ಶುಕ್ರಿದೆ, ನಿಮ್ಮ ದುಆಗಳಿಂದ ನನ್ನ ಮನೆಯಲ್ಲಿ ಈಗ ನ್ಯಾಮತ್ತೆ ನ್ಯಾಮತ್ತಿದೆ, ಬರ್ಕತ್ತೆ ಬರ್ಕತ್ತ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಇಷ್ಟು ಬರ್ಕತ್ತಾಗಿದೆ ಅಂತಂತಂದ್ರೆ ನಾನು ಹೇಳಲಾರೆ. ಆದರೆ ನನಗೊಂದು ಸಂಶಯ ಗುರುಗಳೇ ಅಂದವ ಮತ್ತೆ ಒಳ್ಳೆ, ಏನಪ್ಪ ನಾನು ಬಂದು ನನ್ನ ಸಮಸ್ಯೆಯನ್ನು ಹೇಳಿದಾಗ ಯಾವುದೇ ರೀತಿ ತಾಯ್ತಾನು ಕೊಡಲಿಲ್ಲ, ಯಾವುದೇ ರೀತಿ ಏನು ನಮಗೆ ಲೋಭಾನು ಮಂತ್ರಿಸಲಿಲ್ಲ, ನಿಂಬೆನೂ ಕೊಡಲಿಲ್ಲ, ಬರೀ ಹೋಗಿ ಪರದೆ ಹಾಕಿದ್ರೆ ಅಂದ್ರೆ ನಾನು ಪರದೆ ಹಾಕಿದೆ, ಇಷ್ಟಕ್ಕೆ ನನ್ನ ಮನೆಯಲ್ಲಿ ಬರ್ಕತ್ತಿ ಹೇಗೆ ಬರೋದಕ್ಕೆ ಸಾಧ್ಯ, ಇದು ನನ್ನಲ್ಲಿ ಒಂದು ರೀತಿ ಸಂಶಯ ಇದೆ ಅಂತ ಹೇಳಿದ ಮಹಬೂಬ ಸುಬಾನಿ ಅವರು ಹೇಳ್ತಾರೆ. ಗಮನವಿಟ್ಟು ಕೇಳಿ, ಈ ಮಾತನ್ನ ಕಿವಿಯಿಂದ ಕೇಳಬೇಡ್ರಿ, ಮನಸ್ಸಿನಿಂದ ಕೇಳ್ರಿ. ಮಹಬೂಬ ಸುಬಾನಿ ಅವರು ಹೇಳ್ತಾರೆ, ನಿನ್ನ ಮನೆ ರಸ್ತೆಯ ಪಕ್ಕದಲ್ಲಿದೆ, ಆ ರಸ್ತೆಯಲ್ಲಿ ಸಹಸ್ರಾರು ಜನ ಬೇತಾಹರ ತಾರ ತಿಳಿದೇ ಇರತಕ್ಕಂಥವರು ತಿರುಗಾಡುತ್ತಾರೆ, ಅವರ ನೆಲ್ಲು ನಿನ್ನ ಮನೆಯಲ್ಲಿ ಬೀಳುವುದರಿಂದ ನಿನ್ನ ಮನೆಯಲ್ಲಿರ್ತಕ್ಕಂಥ ಬರ್ಕತ್ತ ನೆಮ್ಮದಿ ಸುಖ ಸಂಪತ್ತು ಆಯುಷ ಆರೋಗ್ಯ ಎಲ್ಲ ಹೋಗಿಬಿಡ್ತದೆ. ಯಾಕಂತಂದ್ರೆ ಶೈತಾನಿ ಜಿನುಗಳು ನಿನ್ನ ಮನೆಗೆ ವಾಸ ಮಾಡ್ತಾವ. ಅದಕ್ಕಾಗಿ ನಾನು ತತ್ಕ್ಷಣ ನಿನ್ನ ಮನೆಗೆ ಪರದೆಯನ್ನು ಹೇಳಿದಾಗ ಅವರ ನೆಲ್ಲು ಆ ಪರದೆಗೆ ತಟ್ಟೆ ಅಲ್ಲಿಗೆ ನಿಂತು ನಿನ್ನ ಮನೆಯೊಳಗೆ ಬೀಳಲ್ಲ. ಈಗ ನಿನ್ನ ಮನೆಯಲ್ಲಿ ಅದಕ್ಕಾಗಿ ಶೈತಾನ ಜಿನ್ನು ದೂರ ಆದವು, ಕಾಡಿಕೆಗಳು ದೂರ ಆದವು, ರೋಗ ರುಜಿನಗಳು ದೂರ ಆದವು, ಬೇಬರ್ಕತ್ತು ದೂರ ಆಯಿತು, ಈಗ ನಿನ್ನ ಮನೆಯಲ್ಲಿ ಬರ್ಕತ್ತುಗಳಾಗ ಕತ್ತಿದವು ಅಂತೇಳಿ ಹೇಳಿದಾಗ ಅವನು ಖುಷಿ ಪಡ್ತಾನೆ. ಒಂದು ಉದಾಹರಣೆ ನಾವು ಇಲ್ಲಿ ಆಲೋಚನೆ ಮಾಡೋದು, ಬೇತಾಹರ ಇರ್ತಕ್ಕಂಥ ವ್ಯಕ್ತಿ
ನೆರಳು ಮನೆಯಲ್ಲಿ ಬಿದ್ದರೆ ಬರ್ತಿರೋದಿಲ್ಲ. ಇನ್ನ ನಮ್ಮ ಮನೆಯಲ್ಲಿ ಎಷ್ಟು ಜನ ತರತಿರೋದಿಲ್ಲ, ಅವರು ಮನೆಯೊಳಗೆ ಅಡ್ಡಾಡಿದ್ರು. ಮಹಬೂಬ ಸುಬಾನಿ ಅವರು ಹೇಳಿದ್ರು, ಬೇತಾರತ್ತಿನ ನೆರಳು ಬೀಳೋದ್ರಿಂದ ಅಲ್ಲಿ ಶೈತಾನುಗಳು ಬರ್ತವೆ, ಜಿನ್ನುಗಳು ಬರ್ತವೆ ಅಂತ. ಶೈತಾನ ಜಿನ್ನ ಅಲ್ಲ. ಇಲ್ಲಿ ಇವರು ಮನೆಯವರೇ ಬೇತಾರತ್ತ ಅಡ್ಡಾಡಿದಾಗ ಇವರೇ ಶೈತಾನ ಅವರು. ಇವರಿಂದ ನಾ ಮನೆಯ ಕಾಳಿ ಬರ್ತವೆ. ಅದಕ್ಕಾಗಿ ಮೊದಲು ತಾರತ್ಯ, ಎನಿಟೈಮ್ ತಾರತ್ಯ ಇರಬೇಕು. ನಮ್ಮ ಇಸ್ಲಾಂ ಧರ್ಮದಲ್ಲಿ ತಾರತ್ಯ ಮಹತ್ವ ಬಹಳ ದೊಡ್ಡದಿದೆ. ತಾರತ್ಯ ಗುಸಲು ಇಂದಲೇ ಗುಸಲು ಮಾಡತಕ್ಕಂತ ಸಮಯ ನಿಮಗೆ ಬಂತಂತಂತಾನೆ. ಬಹಳ ಸಮಯ ಕೊಡಬಾರ್ದು, ಗ್ಯಾಪ್ ಕೊಡಬಾರ್ದು, ತಕ್ಷಣ ಗುಸಲು ಮಾಡಬೇಕು. ಯಾಕಂತಂತಾನೆ, ನಾವು ಬೇತಾರ ಅಥವಾ ಜಂಬಿ ಗಂಡ ಹೆಂಡತಿಯ ಸಂಸಾರದ ನಂತರ ನೀವು ಹಾಗೆ ಏನಾದರೂ ಆ ರಾತ್ರಿ ಕಳೆದಿದ್ದೆ ನಿಜವಾದ್ರೆ, ಮೈಲಿನ ಒಳಗೆ ಗಲೀಜಾಗಿ ಆ ರಾತ್ರಿ ಕಳೆದಿದ್ದೆ ನಿಜವಾದ್ರೆ, ಅಕಸ್ಮಾತ್ ಅಲ್ಲಾನು ಆ ರಾತ್ರಿಯಲ್ಲಿ ನಿಮಗೆ ಸಾವು ಪಟ್ಟರೆ ನಿಮ್ಮ ಸಾವು ಗಲೀಜಾಗಿ ಆಗಿಬಿಡ್ತದೆ. ಅಂದ್ರೆ ನಾಪಾಕಿನೊಂದಿಗೆ ನಿಮ್ಮ ಸಾವು ಆಗಿರುತ್ತೆ, ನಿಮ್ಮ ರೂ ಹೋಗುತ್ತದೆ, ಮತ್ತೆ ನಿಮಗೆ ಜನ್ನತ್ತಿನಿಂದ ಬರಲ್ಲ. ನಾಪಾಕಿಗೆ ಯಾವತ್ತು ಜನ್ನತ್ತಿರುವುದಿಲ್ಲ. ಅದಕ್ಕಾಗಿ ಮೊದಲು ನಿಮ್ಮ ತಾರತ್ತಿನ ಬಗ್ಗೆ ಗುಸಲಿನ ಬಗ್ಗೆ ಆಲೋಚನೆ ಮಾಡಿ, ಅದಲ್ಲ ಆ ನಂತರ ನಮಾಜ್ ರೋಜಾ. ಅದಕ್ಕಾಗಿ ಮೊದಲು ಅರ್ಥ ಈಮಾನಿನ ಅರ್ಥ ಭಾಗ ತಾರತ್ತಿನಲ್ಲಿದೆ, ಸ್ವಚ್ಛತೆಯಲ್ಲಿದೆ. ನೀವು ಸ್ವಚ್ಛರಾಗಿರಿ, ನಿಮ್ಮ ದೇಹವನ್ನು ಸ್ವಚ್ಛವಾಗಿಸಿರಿ, ನಿಮ್ಮ ವಸ್ತ್ರವನ್ನು ಸ್ವಚ್ಛವಾಗಿಸಿರಿ, ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿಸಿರಿ, ನಿಮ್ಮ ದೃಷ್ಟಿಯನ್ನು ಸ್ವಚ್ಛವಾಗಿಸಿರಿ, ನಿಮ್ಮ ಆಲೋಚನೆಯನ್ನು ಸ್ವಚ್ಛವಾಗಿಸಿರಿ. ಎಲ್ಲಾ ರೀತಿಯಿಂದ ಸ್ವಚ್ಛವಾದಾಗ ನಂತರ ಅಲ್ಲಾಹು ಅಕ್ಬರ್ ಅಂತ ತಲೆ ಬಾಗಿಸಿರಿ, ಆಗ ಅಲ್ಲಾಹನ ಲಬ್ಬೈಕ್ ಅಂತ ಹಾಜರಾಗಿ ಬಿಡ್ತಾನೆ. ಅಲ್ಲಾಹನ ಕುತ ಹಾಜರಾಗ್ತಾನ. ಅಲ್ಲಾಹನ ನಬಿಗಳು ಏನಂದ್ರೆ, ನಮಾಜ್ ಈ ರೀತಿಯಾಗಿ ಅರ್ಪಿಸು. ಯಾವ ರೀತಿ? ಅಲ್ಲಾಹನು ಕುತ ಇಲ್ಲಿ ಹಾಜರಿದ್ದಾನೆ, ಅಲ್ಲಾಹನನ್ನು ನಾನು ನೋಡ್ತಾ ಇದ್ದೇನೆ ಅಂತಕ್ಕಂಥ ಭಾವನೆಯಲ್ಲಿ ನಮಾಜ್ ಅರ್ಪಿಸ. ಇಲ್ಲ ಅಂತಂದ್ರೆ ಅಲ್ಲಾಹ ನಮ್ಮನ್ನು ನೋಡ್ತಿದ್ದಾನೆ ಅಂತಕ್ಕಂಥ ಒಂದು ಭಯದಿಂದ ಆದರೆ ನಮಾಜ್ ಮಾಡಬಹುದು. ನಮಗೆ ಎರಡೂ ಇಲ್ಲ, ನಮಗೆ ಎರಡೂ ಇಲ್ಲ. ನಾವು ಅಲ್ಲಾಹನಂತ ಕಾಣಂಗಿಲ್ಲ, ಅಲ್ಲಾಹ ನಮ್ಮನ್ನು ನೋಡ್ತಾ ನಮ್ಮ ಭಯ ನಮಗಿರಂಗಲ್ಲ. ಅದಲ್ಲ ಇದ್ರೆ ನಾವು ಯಾವತ್ತೂ ಸಹ ತಪ್ಪುಗಳನ್ನು ಮಾಡುವುದಿಲ್ಲ. ಅದಲ್ಲ ನಮಾಜ್ ಅತಿ ಮುಖ್ಯ. ಹೆಂಡರಲ್ಲಿ ಗಂಡರಲ್ಲಿ ಇಸ್ಲಾಮಿನಲ್ಲಿ ನಮಾಜ್ ಅವರಿಗೆ ಕಡ್ಡಾಯ ಫರ್ಜ್ ಇದೆ. ಮಹಬೂಬ್ ಸುಬಾನಿ ರಜಿಯಲ್ಲಾ ತಾಲಾ ಅವರು ಸ್ವತಃ ನಮಾಜ್ ರೋಜಾ ಹಜ್ ಕಡ್ಡಾಯ ನಿಯಮಗಳನ್ನಲ್ಲದೆ ಸುನ್ನತ್ತಿನ ನಿಯಮಗಳನ್ನು ಪಾಲನೆ ಮಾಡುತ್ತಾ ಮಾಡುತ್ತಾ ತಮ್ಮ ಜೀವನವನ್ನು ತೇದಿದ್ದಾರೆ. ಗಂಧದ ರೀತಿಯಲ್ಲಿ ಸಹಸ್ರಾರು ವರ್ಷ ಕಾಡಿನಲ್ಲಿ ಹೋಗಿ ಅಲ್ಲಾನ ಜಿಕ್ರ ಮಾಡಿದ್ರು. ಅವರು ಕಾರಣ ಏನು ಗೊತ್ತಾ? ತಮ್ಮ ಸಂಪತ್ತಿಗೋಸ್ಕರ ಅಲ್ಲ, ತಮ್ಮ ಹೆಂಡ್ರ ಮಕ್ಕಳಿಗೋಸ್ಕರ ಅಲ್ಲ. ಮೆಹಬೂಬ ಸುಬಾನಿ ಇರಲಿ, ಹಾಜ ಗರೀಬ್ ನವಾಜ ಇರಲಿ, ಹಾಜ ಬಂದೆ ನವಾಜ ಇರಲಿ, ಬರ್ತಕ್ಕಂಥ ಅಬೂಬಕರ್ ಅಶ್ರಫ್ ಕ್ರಿಮಿನರವರೇ ಇರಲಿ, ಇನ್ನು ಹಲವಾರು ಮನೆಯಲ್ಲಗಳು ಇರಲಿ, ಇವರೆಲ್ಲ ಇಷ್ಟೆಲ್ಲ ಯಾಕೆ ತಾಗ ಮಾಡಬೇಕು? ತಮ್ಮ ಹೊಟ್ಟವನ್ನು ಯಾಕೆ ಬಿಡಬೇಕು? ಇವರು ಯಾಕೆ ಅಷ್ಟೇ ಕಷ್ಟಪಟ್ಟು ತಮ್ಮ ಎಲ್ಲ ಚಲನವಲನಗಳನ್ನ ಬೇರೆ ಮಾಡಿಕೊಳ್ತಾರೆ ಅಂತಂತಂದ್ರೆ, ಇಡೀ ಈ ಅಲ್ಲಾನ ಮಹಬೂಬಿಗೋಸ್ಕರ ಅವರೇ ಮಾಡ್ತಕ್ಕಂಥದ್ದು, ನಮಗಳಿಗೋಸ್ಕರ. ಅವರ ದುವಾದಿಂದಾನೆ ಇವತ್ತು ನಮಗೆ ಅನ್ನ ನೀರು ಸಿಗುತ್ತಾ ಇದೆ. ಶರಣರು ಸಂತರ ಸೂಫಿಯರ ದುವಾದಿಂದ ಇಲ್ಲ ಅಂತಂತಂದ್ರೆ, ನಮ್ಮ ಒಂದು ನಿಯಮಗಳು ನಮ್ಮ ನಿಯತನ್ನು ನೋಡಿದ್ರೆ ನಮಗೆ ಅಲ್ಲಾಹನು ಏನು ಕೊಡಬಾರದು. ಅಂತಹ ಒಂದು ಕ್ಷೀಣವಾಗಿರ್ತಕ್ಕಂತಹ ನಿಯತ್ತಿನಲ್ಲಿ ನಾವು ಇದ್ದೇವೆ. ಅದಕ್ಕಾಗಿ ಶರಣರು ಎಷ್ಟು ಕಷ್ಟಪಡ್ತಾರೆ ಅಂತಂದ್ರೆ, ಅವರು ನಮಗೋಸ್ಕರ ಇವತ್ತು ನಾವು ಅವರಿಗೆ ಎಷ್ಟು ಏನೆಲ್ಲ ಮಾಡಿದ್ರು ಸಹ, ಎಷ್ಟು ನಾವು ಋಣವನ್ನು ಉಳಿದಾದರೂ ಸಹ ಅದು ಕಡಿಮೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಅದಕ್ಕಾಗಿ ನಮಾಜನ್ನು ಕಡ್ಡಾಯ ಮಾಡಿಕೊಳ್ಳಿ. ಏನ್ ಮಾಡ್ರೆ ನಮಾಜನ್ನು ಕಡ್ಡಾಯ ಮಾಡಿಕೊಳ್ಬೇಕು. ನಮಾಜಿಗಿಂತ ಬೇರೆ ಯಾವುದು ಶಕ್ತಿ ಇಲ್ಲ. ತಾಯಂದ್ರು ತಾಯಿ ಫಲಿತನಲ್ಲಿ ಶಕ್ತಿ ಇಲ್ಲ, ನಮಾಜಿನಲ್ಲಿ ಶಕ್ತಿ ಇದೆ. ಏನಾದ್ ತೊಂದರೆ ಬಂದ್ರೆ ಜಾನಮಾಜ್ ಆಗ್ತದೆ, ಎರಡು ರಕಾತ್ ನಫಿಲ್ ನಮಾಜ್ ಮಾಡ್ರಿ, ದುಆ ಬೇಡ್ರಿ ಅಲ್ಲಾನಲ್ಲಿ, ಆ ನಿಮ್ಮ ಬೇಡಿಕೆ ಈಡೇರಿರುತ್ತೆ. ಮನ್ನತ್ ಝಂಡೆ ಕಟ್ಟಲು ಸೇರ್ಬೇಕು, ಝಂಡೆ ಕಟ್ಟೆ ವಾಲೆಗೆ ಸರ್ದಾರ್ ಮೆಹಬೂಬ್ ಸುಬಾನಿ ಸೇರಕ್ಕೋ, ಉಸ್ಪರ್ನಿಯತ್ನ ಕೊಡಕ್ಕೋ, ಹಾಗೆ ಮನ್ನತ್ ಮಾಂಗೋ. ಲೇಕಿನ್ ಅಚ್ಚಾ ಏ ಹೇ ಕಿ ದೋ ರಕಾತ್ ನಫಿಲ್ ನಮಾಜ್ ಕಿ ನೀ ಮನ್ನತ್ ರಖೋ,
या दो रोजे की मन्नत रखो। कोई बच्चे के लिए मन्नत रखती है मेरी माँ, कोई अपने परेशानी दूर होने के लिए मन्नत रखती है, या अपने शोहर से या मोहब्बत चाहने के लिए मन्नत रखती है। मन्नत रखो, लेकिन मन्नत को वलियों के सिलसिले के साथ साथ नबी को नबी के सिलसिले के साथ अल्लाह तक जोड़ने की कोशिश करो, मन्नत कामयाब हो जाती है। और किसी पे नहीं, तो इसलिए मन्नत रखो लेकिन जायज तरीके पर। रोजा ये मन्नत करो, अरे अल्लाह मेरी ये मन्नत है, मेरी ये मन्नत अगर पूरी हो जाए तो मैं तो नफिल रोजे रखूंगी, है ना। इस तरीके की मन्नत रख सकते हैं, करके देखो, फिर इस मन्नत इतनी तेज से कामयाब हो। लेकिन उससे पहले तकवा परहेजगार, जुबान साफ करो, है ना, जुबान साफ करो, अपने दिमाग साफ करो। इस तरीके से आप लोग अपना हालात को बदल लिया करो, तो नमाज पहले पढ़ो, नमाज पहले पढ़ो, नमाज की पाबंदी करो, माया अपने घर में पढ़ो, और जितने भी मर्द हजरात है आप मस्जिद में पंज वक्त नमाज पांच जमात पढ़ने की आदत डालो, क्या ऊला तकबीर के साथ नमाज पढ़ने की आदत करो। तो जब तुम्हारे अंदर ये आदत आ जाएगी, बदलाव आ जाएगा, तो तुम्हारी जिंदगी भी धीरे धीरे बदलने लग जाती है, खुद ब खुद बदलने लग जाती। तुमको जो है ना शोर होश नहीं रहेगा कि मेरी जिंदगी ऐसी कैसी तब्दील हो गई, कमाता तो मैं 300 हूं लेकिन बरकत मेरे घर में 3000 की होती है, कमाता तो 300 हो बरकत मेरे घर में 3000 की होती है। ये बरकत कहां से मिलती है? ये बरकत खुदा से मिलती है। क्यों? क्योंकि तूने खुदा के लिए पंजा वक्त नमाज को वक्त कार देता है, तो उसके सदके में अल्लाह ताला तेरे घर में बरकत लौट देता है, बरकत ही बरकत। लेकिन कमाई की तरफ ध्यान मत दिया करो, बरकत की तरफ ध्यान दिया करो। आज हम ये गलती करते हैं, क्या कितना कमाते बोल के देखते हैं लेकिन कितना बचरा घर में वो कभी नहीं देखते, इसलिए परेशान उठाते रहते हैं, है नहीं? ये भी सोचो, मैं कमाता तो 1000 हूं लेकिन 3 दिन में मैंने 5000 दवाखाने को रख दिया, तो फिर तेरी कमाई की बरकत कहां से होती? कमाता तो है, बरकत कहां जा रही? सोचो खुद अपने घर के हालात पर, क्योंकि वो घर तुम्हारा है, वो घर के हालात तुम्हें बेहतर जानते हैं। दूसरों के पास जाकर तुम्हारे घर का बयान मत करो, मेरे घर में ये हो रहा, मेरे घर में वो हो रहा। पहले तुम्हारे घर के हालात तुम्हें पहले सोच लो, एक बार कहीं को ऐसा हो रहा, तुम्हारे पास उसका हल है ना जी, तुम्हारे पास उसका हल है, कहीं दूसरों के पास नहीं मिलता, खुद जान लो, है ना। दवाखानों के खर्चे फिजूल खर्चे होते हैं, माँ बहने प्याशन के लिए खर्च कर देती है, कपड़ों के लिए खर्च कर देती है, है ना। कमाई जितना है उतनी कमाई के अंदर खुशियां ढूंढो तो तुम खुश रह जाते हो। कमाई जितनी है ना, वो कमाई के अंदर ही खुशियां ढूंढने की कोशिश करो, तो फिर तुम्हें देखने वालों के सामने गरीब ही रहोगे, लेकिन तुम्हारे अंदर खुशी अमीर भी नहीं होगा, अमीर भी नहीं होगा। बेशक हक बात कह रहा हूं, अल्लाह रब्बुल आलमीन जो है इस बात पर आप लोग आमीन कह दो, है ने? ये तमाम को कबूल फरमाए अल्लाह ताला। हमारा बैठना, हमारा कहना, तुम्हारा सुनना, ये तो फजूल नहीं है, ये सब को जो अल्लाह ताला कबूल फरमाए अल्लाह ताला, और इन तमाम की बरकत हमें अता फरमाए, है ने? तो इसको याद करो, परेशानी अपने घर में है तो पहले देखो क्या कोई बेनमाजी तुम्हारे घर में है, क्या अभी परेशानी बढ़ रही है तो देखो कोई बेतारत तुम्हारे घर में फिर रहा क्या, है ने? देखो पहले तुम्हारे घर के अंदर क्या गलतियां हो रहे हैं, तो जब खुद ब खुद तुमको उसका हल मिल जाता है, कहीं तावीजों से कहीं ढूंढने से कुछ भी नहीं मिलता, तो आप हकीकत में कुछ अपना घर के हालात को या बदलना चाहते हैं तो खुद घर के अंदर ढूंढो, है ना, घर के अंदर वो मिल जाता है। तो इसी तरीके से नमाज पाबंदी के साथ पढ़ने की कोशिश करो। अल्लाह क्या नहीं देता बोलो, सब कुछ अल्लाह ही देता ना, सब कुछ देने वाला कौन है? हवा, पानी, बरसात, सब देने वाला अल्लाह है। अल्लाह नल्ली नीरोदकता की सर्व संपत्ति दे, अल्लाह नल्ली निमगे नीरोदकता की सर्व संपत्ति दे, ये बेरोदकता की निम्मल्ले पंच समय विदे, अल्लाह नल्ली निमगे नीरोदकता की सर्व संपत्ति दे, ಏನು ಬೇಡುವುದಕ್ಕಾಗಿ ನಿಮ್ಮಲ್ಲಿ ಪಂಚ ಸಮಯವಿದೆ? ಅಂದು ನೀ ನಮಾಜ್ ಮಾಡದಿದ್ದಾಗ, ಅಂದು ನೀ
ರಾಜ ಮಾಡದ ಇದ್ದಾಗ ತಿಳಿಯಬೇಡ ನನಗೆ ಸಮಯವಿರಲಿಲ್ಲವೆಂದು ಅರಿತು ಹೀಗೆ ತಿಳಿದಿತ್ತು ನನ್ನಿಂದ ಅಂತ ತಪ್ಪು ಏನಾಗಿದೆಯೋ ಅಲ್ಲಾಹನು ತನ್ನ ಮುಂದೆ ನಿಲ್ಲಿಸಿಕೊಳ್ಳುವುದಕ್ಕೂ ಒಪ್ಪಲಿಲ್ಲ ಅಲ್ಲಾಹನು ಅಲ್ಲಾಹನು ನಮ್ಮನ್ನು ತನ್ನ ಮುಂದೆ ನಿಲ್ಲಿಸಿಕೊಳ್ಳುವುದಕ್ಕೂ ಒಪ್ಪಲಿಲ್ಲ ಅವನು ಒಪ್ಪಿದ್ರೆ ನಾನು ನಮಾಜ್ ಮಾಡ್ತಾ ಇದ್ದೆ ನಮ್ಮನ್ನು ಏನೋ ಅಂತ ತಪ್ಪಿದೆ ಅಲ್ಲಾಹನು ನಮ್ಮನ್ನು ತನ್ನಲ್ಲಿ ಕರೆಸಿಕೊಳ್ಳುವುದಕ್ಕೂ ಸಹ ನಮ್ಮನ್ನು ಹೀಯಾಳ್ತಾ ಇದ್ದಾನೆ ಅಂತಕಂತ ಮಾತು ನಿಮಗೆ ಅದಕ್ಕೆ ಆಲೋಚನೆ ನಮ್ಮಲ್ಲಿ ಮಾಡಬೇಕು ತಪ್ಪು ಇನ್ನೊಬ್ಬರ ಹೊರಕಬಾರದು ಮೊದಲು ತಪ್ಪು ನಮ್ಮಲ್ಲೇ ಇರುತ್ತದೆ ಅದನ್ನು ಹೊರಕಬೇಕು ಆಲೋಚನೆ ಈ ರೀತಿ ಮಾಡಿಕೋ ಅಂತ ತಪ್ಪು ಏನಾಗಿದ್ರೋ ಅಲ್ಲಾಹನು ತನ್ನ ಮುಂದೆ ನಿಲ್ಲಿಸಿಕೊಳ್ಳುವುದಕ್ಕೆ ಒಪ್ಪಲಿಲ್ಲ ಅಲ್ಲವೆಂದು ನಮಾಜಿನ ಚಿಂತೆ ನಿನ್ನಲ್ಲಿ ಕಟ್ಟಾಯ ಮಾಡಿಕೋ ನಮಾಜಿನ ಚಿಂತೆ ನಿನ್ನಲ್ಲಿ ಕಟ್ಟಾಯ ಮಾಡಿಕೋ ಅಲ್ಲಾಹನ ಆರೆ ದುನಿಯಾದ ಚಿಂತೆ ದೂರವಾಗಿ ಸರ್ವ ನ್ಯಾಮತ್ತುಗಳು ನಿನ್ನ ಪಾದವನ್ನು ಚುಂಬಿಸುತ್ತವೆ ನಮಾಜಿನ ಚಿಂತೆ ನೀನು ಮಾಡು ನಿನ್ನ ಚಿಂತೆ ಅಲ್ಲಾಹನ ಕಡೆಗೆ ಬಿಡು ನೀನು ನಿನ್ನ ಚಿಂತೆ ಮಾಡೋದರೊಳಗೆ ಕಾಲ ಕಳೆದು नहीं मेरे सोचे था मेरे परेशानी थी मैं नमाज नहीं पढ़ा नहीं परेशानी में ज्यादा नमाज पढ़े है ने आ रीतिया चिंते आलोचन बदलाइसिकी ना तपदारी तुणते आलोचन नम नमाज ना नियत मारी मकती मुंजे स्वल बरतूड दण कह स्वल्प मक आलोचने बंद कूड़े ना अद क्षण ಮೂನಪ್ಪಯ್ಯಪ್ಪ ನೀನು ಶಿಶು ಮಗನ ಒಂದು ಬಿಚ್ಚವರಿಗೆ ಅವನು ಯಾವ ನಿರಂಗಲ್ಲ ಅವನು ನಮ್ಮನ ಅಲ್ಲಾನ ಕಡೆಯಿಂದ ದಾರಿ ತಪ್ಪಿಸಿ ಅದಲ್ಲ ಜನ್ನತ್ ಕಡೆಯಿಂದ ದಾರಿ ತಪ್ಪಿಸಿ ಜಹನ್ನಂ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂತ ಶೈತಾನಿನ ಆಲೋಚನೆ ಆಗಿರುತ್ತದೆ ನಫ್ಸ್ ಏನಿದರ್ತದೆ ನಫ್ಸ್ ಶೈತಾನನ್ನ ಹುಡುಕಬೇಡಿ ಅವನು ಎಂದು ನಿಮಗೆ ಕಣ್ಣಿಗೆ ಕಾಣುವುದಿಲ್ಲ ಅಲ್ಲಾನನ್ನ ಹುಡುಕಬೇಡಿ ಅವನು ಎಂದು ಕಣ್ಣಿಗೆ ಕಾಣುವುದಿಲ್ಲ ಅಲ್ಲಾಹ ಅಲ್ಲಾಹ ಅಂತ ಇದ್ದೀವಿ ಆದರೆ ಇವತ್ತಿನವರೆಗೆ ಅಲ್ಲಾಹನ ನಾವು ನೋಡಿಲ್ಲ ಶೈತಾನ ಶೈತಾನ ಅಂತೀವಿ ಯಾವತ್ತೂ ನಾವು ಶೈತಾನನ್ನ ನೋಡಿಲ್ಲ ಸುಮ್ಮನೆ ಅಂದಾಜಿನ ಮೇಲೆ ಬಾಳ ಬಿಡಕತ್ತೀವಿ ಅಲ್ಲಾಹ ಇರಬಹುದಪ್ಪ ಅಲ್ಲಾಹ ಅದಾನ ಅಂದಾಜಿನ ಶೈತಾನ ತಪ್ಪು ನಾನು ಮಾಡೋದು ಶೈತಾನ ಮೇಲೆ ಹಾಕೊಳ್ಳೋದು ಯಾಜಿ ನಮಾಜ್ ಕೊಡೋದು ಮೂಜಿ ಶೈತಾನ ಅಜ್ಜು ಅಯ್ಯೋ ಶೈತಾನ ಕಾಯ ಬಾ ಯಾವುದು ಶೈತಾನ ಇಲ್ಲ ಶೈತಾನ ನಮ್ಮ ಆಲೋಚನೆ ಯಾವಾಗ ತಕ್ಷಣ ನಮ್ಮಲ್ಲಿ ನಫ್ಸ್ ಏನು ಕೆಟ್ಟ ಆಲೋಚನೆ ಆಗ್ತಾನೆ ನೋಡ್ರಿ ಆ ಆಲೋಚನೆ ಬಂದಾಗ ಅನ್ಕೊಂಡ್ಬಿಡ್ರೆ ಇದೇ ಶೈತಾನ ನನಗೆ ನಾನೇ ಶೈತಾನನಾದಾಗ ಶೈತಾನ ನನಗೆ ಯಾವಾಗ ದಾರಿ ತಪ್ಪಿಸೋದಕ್ಕೆ ಸಾಧ್ಯ ನನಗೆ ನಾನೇ ದಾರಿ ತಪ್ಪುತ್ತಿರುವಾಗ ಶೈತಾನನ ಎಲ್ಲಿ ದಾರಿ ತಪ್ಪಿಸೋದಕ್ಕೆ ಸಾಧ್ಯ ಶೈತಾನಿಗೆ ನಿಮ್ಮಿಂದ ಬೀಳುವ ಅವಶ್ಯಕತೆ ಇಲ್ಲ ಶೈತಾನ ಅಲ್ಲಾನ ವಲಿಗಳಿಂದ ಬಿಡ್ತಾನೆ ಅವನು ನಿಮ್ಮಂತಿರಿಂದ ಯಾಕಂದ್ರೆ ಮೊದಲನೇ ಶೈತಾನರಾಗಿರುತ್ತೆ ಅವನಿಗೇನು ಕೆಲಸದ ಬೇರೆ ಅವನು ದೊಡ್ಡ ಕೆಲಸ ಇತ್ತು ಅವನು ಬಹಳ ಜುಮ್ಮೆದಾರ ತಗೊಂಡ್ಬಂದ ಕೆಳಗೆ ಬರ್ಬೇಕು ಅವ್ರು ಶೈತಾನ ಆನೆ ಮಾಡಿ ಬಂದಾನ ಅವನು ಅಲ್ಲ ನೀವು ಮಾಡಿ ಬಂದ್ರಿ ಅದರ ಹೇಳ್ತಾರೆ ಇವೆಲ್ಲ ತರಿಕತ್ತಿನ ಒಂದು ನಿಯಮಗಳಿದೆ ನೀವು ಆನೆ ಮಾಡಿ ಬಂದ್ರಿ ಅಲ್ಲ ಅರವಾಯೆ ಆಲಂ ಅರವಾಯೆ ಆಲಂನಲ್ಲಿ ನೀವು ಆನೆ ಮಾಡಿ ಬಂದಿದ್ದ ಹರ ರೂ ಅಲ್ಲಾಹ ಸೇ ವಾದಾ ಕರ್ಕೆ ಆಯಾ ಹೈ ಅಲ್ಲಾಹ ತಬಾರಕ ತಾಲಾ ದುನಿಯಾ ಕೋ ಬನಾನೆ ಸೇ ಪಹಲೇ अरवाय आलम में तमाम अरवाहों को यानी रूहों को या जानों को जमा करके पूछता है क्या मैं तुम्हारा रब नहीं हूं कालू बला हक आप हमारे रब है ये तमाम रूहे चंद रूहे जुबान से चंद रूहे दिल से चंद रूहे इशारे से ये अलग अलग अंदाजा है ये तफसीलात में अगर जाएंगे तो पूरी रात गुजर जाती है लेकिन मैं बस ये बताना चाहता हूँ तुम वादा करके जमीन पर आए हैं ताकि वो रब है वो रब की इबादत करते हैं बोल के लेकिन आज वादा को टालने वाले तुम है तो बताओ शैतान से अलग हम कहां रहे शैतान से अलग हम कहां रहे अल्लाह खुश रह गए है ना नहीं देने वालों को नहीं देने वालों जी फिर तुम्हें समझने के कौन क्या की दिया और किन अलग दुआ दे के ना कशर हो गए अल्लाह सबको देने वाला बनाए हैं अल्लाह सबको देने वाला बना दे आज हमारी हालात बहुत कमजोर है खास दीन के लिए है नहीं जी मस्जिद को देना या उलमाओं को देना मस्जिद के इमामों को देना मस्जिद के मुआज्जिनों को देना या हमारे बच्चों को कुरान पढ़ाने वाले
मुअल्लिमों को देना, तो जब हमारे जॉबों को हम बार बार जो है ना चिकन कहते हैं, है नहीं? क्या कहते हैं? चिकन कहते हैं, बाद में बोलते हैं नहीं जी चेंज नहीं है, हमारे पास 500 का नोट है। डिस वाला आ गया तो डिस वाला आ गया, क्या करते जी? देखो कैसी हमारी नियत है, थोड़ा सोचो अपनी नियतों को बदलो। नहीं जी मैं आईना अधिकार हूं, फिर गलत मैं सजना तुम्हारा चेहरा देखो फिर तुम्हें मेरे ऊपर गलत बात समझो, मैं बस सिर्फ आईना अधिकार हूं, इसमें जो भी चेहरा दिखता वो उन्हीं का होता है। हमारे हालत ऐसी है, अच्छे कामों में देना तो 10 बार सोचते हैं, फातिहा महबूब सुबहानी के दिलाते, फातिहा महबूब सुबहानी के दिलाते, दिलाने वाले को भी बोलते हैं 11वीं के फातिहा 11 रुपए देखो मैं रखने का, 11वीं के फायदा में 11 रुपए, 12वीं के फायदा में 12 रुपए। अब उनको पूछो 11वीं में बकरा काटना बोल को कहा होगा, फायदा में बकरे का गोश्त ही चलाना बोल को कहा है क्या? है क्या जी? आलिम साहब भाई बीच में हो, है क्या जी? लेकिन तुमने 300 का थी भी होने के ना देखा बकरे का गोश्त लगा, अम्मा होने बोलते घर में जा रहे जल्दी गोश्त लगा बकरे का, पैसे नहीं है जा दे रहे कोसती फोटा की टट्टी लगा रहे खाते जलाने को वास्ते 100 रुपए की बोट बोटा खाना जायज नहीं है तो फाटन जायज है क्या जी? हाँ वो बोटा जो अंदर के रहते हैं फाटा में नहीं रखना, देखो है ना फातिहा पाक चीज पर होती है ना पाक चीज पर नहीं होती, अंतरिया बोटा है ना क्या कहते बंदे के पास 100 रुपए का अंतरिया नहीं, ये चीजें गोबर की अंतरी गोबर की थैली होती है, वो गलीज चीज होती है ना, उसको तो एक तरीके में नहीं खाया जाता उसको फेंक दिया जाता है, लेकिन तुम उसे लगावा फाते में चढ़ाते हो 300 में लेकर वो लगा फाते में चढ़ाता दिलाने वाले को 11 रुपए, कुरान बकरा नहीं पड़ता, कुरान ही नहीं पड़ता बकरा, कुरान पड़ता क्या? तुम्हारे घर में बगारा खाना डल्ला कैसे पकाओ, जब तक फाते नहीं रहते तब तक कुरान नहीं पढ़ते, लेकिन कुरान का तुम क्या करते कीमत 11 रुपए से तोलते, तुम्हारे पेटों को हजारों की मलिदा बनाओ घोड़े बनाओ, घोड़े भी बनाना आजकल हो याद आ गए या माहौल कौन नाम रखेगी खाने की चीज को भी जो है ना घोड़े बना खड़े, मिठा बोले जी माँ घोड़े ना तो बोलो घोड़ा इस्लाम में जायज नहीं है खाना, तुम्हें कहा कि ना जायज चीज को खड़ा ले बेटा को है ने घोड़े गीड़े नहीं मिठा बोल सकते आप लोग नहीं बनाओ लेकिन मिठा बोलो उसे घोड़ा घोड़ा बोलेंगे बाद में खत्ता खत्ता बोलेंगे आप लोग ऐसे हालात को बदलो है ने, तो इस तरीके से अपने दिमाग को ख्यालों को है ने बदलो, जब दीन की बात आती है हद से ज्यादा कोशिश करो, आज मेरे पास इतना ताकत नहीं है तो बस 10 रुपए है तो अभी एक रुपए बड़े को देने की नियत तुम्हें करो, नियत बस तुम्हें करो तो मदद खुदा कर देता है, नियत तुम्हें करना है बस मदद खुदा करता है, अगर तेरे लिए नियत तू करेगा तो मदद किसी का भी नहीं होगा, क्योंकि देखो लाख हाथा पाए मारो रिस्क इतना ही मिलेगा जितना तेरे तकदीर में अल्लाह तय कर चुका है, तू मैं करोड़पति बनना बल्कि सोचता रात दिन तो तू नहीं बनता, अगर अल्लाह तेरी तकदीर में भिखारी बनाने लिखा तो तू एक दिन बस स्टैंड पे खटारा लेकर करता, हाँ तू भिखारी था तू समझ रहा था कि मैं भिखारी ही रहूंगा, लेकिन अल्लाह चाहा तो रात बदलने में तू करोड़पति बन जाएगा, क्या बनाता कैसा बनाता वो खुदा जानता, लेकिन तुम्हारे ऊपर बोझ क्यों ले रहे, तुम्हारी रोजी तुम्हारी कमाई तुम्हारी ये वो बीवी बच्चे ये सब तुम्हारे कुछ भी नहीं है, ये सब तकदीर की बात है, तकदीर लिखने वाला अल्लाह है, तो अल्लाह तुम्हारे में बीवी को ला लिया, पहले तो अकेला था तो तेरी रोजी रोजी जो है अकेला का था, जब तेरे साथ एक मेरी बहन को जोड़ा कर देता है तो उसकी रोजी में फिर तेरे अंदर इजाफा कर देता है, उसके बाद तुम भी दो बन गए तो उसके बाद बच्चा तौलूद होता है, तो तुम परेशान मत हुआ करो लड़की हो या लड़का उसकी सोच तुम मत करो, पैदा करने वाला खुद उसका जरिया बना देता है, पैदा करने वाला उसका रिस्क बढ़ा देता है, उसमें बरकत लाता है, तुम अपने ऊपर फौज मत लिया।
लिया करो, अपने ऊपर बोझ मत लिया करो, ये तुम्हारी बस की बात नहीं है। तुम कुछ भी नहीं करने वाले, तुम कुछ भी नहीं करने वाले। पहाड़ को उसकी जगह पर छोड़ दो, उसको लेकर ऊपर मत डालिया करो, मतलब वो मोड़ना नहीं बनेगा, तुमको चिकल देगा। तो मुसीबत परेशान पहाड़ की तरह होती है, उनको उसी जगह पर छोड़ देना, उसको लेकर तुम्हें ऊपर नहीं डालना, वरना तुम उसी में दब जाते हैं। बाद में पूछने वाला पूछता, क्या हुआ भाई, कितना दुबला हुआ ना, वो बोलता परेशानी की पहाड़ मेरे ऊपर आ गया करते, इसको पर पहाड़ आए कि नहीं, क्या रहता दुबला नहीं, पूरा चपट ले जमीन में चले जाता। झूठ बात बोले, ऐसी बात नहीं। परेशानी हर एक को है, नबी को है, अंबियाओं को है, वलियों को है, तुम्हारा अताच नहीं है। अच्छी तरीके से याद रखो, जिसको चाहता परेशानी आती है, याद रखो अगर आप नमाज पढ़ते हैं, आप अगर तहारत पाबंदी भी है, आप दीन के तरीके पर चलने वाले हैं, लेकिन फिर भी ज्यादा तुम पर परेशानी आ रही है, तो ये ना तो समझो कि अल्लाह हम पर जो गौर नहीं कर रहा, लेकिन ये ख्याल करो कि तुमको चाहता है, इसलिए तुम्हारी इम्तिहान लेने के लिए अल्लाह ताला तुम पर परेशानी भेजता है, चाहने की वजह से तुमको तकलीफत भेजता है। वरना काफिर तो झूम झूम कर फिरता है, उसके पर कोई परेशानी नहीं होती, क्योंकि उसके लिए जन्नत यही है, उसके लिए जन्नत, काफिर के लिए जन्नत यही है, मुसलमान के लिए जन्नत वहां है। तो तैयारी तुम यहां की नहीं, वहां की करो, जहां पर तुम वापस नहीं आने वाले हैं, है ना। इसलिए ये घर क्या है, मार्बल से बनाओ, ग्रानाइट से बनाओ, और शौक से बनाओ, करोड़ रुपए का भी घर बना, मरने के बाद ले क्या रे बाबा, बांस उठा बोलते उसे कोई भी नहीं रखता है ना। ಈ ಮನೆ ಮಹಡಿಗಳೆಲ್ಲ, ಈ ಮನೆ ಮಹಡಿಗಳೆಲ್ಲ ಒಂದು ದಿವಸ ಬಿಟ್ಟು ಹೋಗೋಕೆನೆ ಇರುವುದು, ಪ್ರತಿಯೊಂದು ಜೀವದ ಪ್ರಾಣ ತೆಗೆಯೋಕೆನೆ ಯಮನಿರುವುದು, ಪ್ರತಿಯೊಂದು ಜೀವಿಯ ಪ್ರಾಣ ತೆಗೆಯೋಕೆನೆ ಯಮನಿರುವುದು, ನಾನು ನನ್ನದು ನಿನ್ನದು, ನನ್ನವರು ನಿನ್ನವರು, ಇವೆಲ್ಲ ಇಲ್ಲಿಯ ತನಕ ಮಾತ್ರ, ನನ್ನ ಪ್ರಾಣವೇ ಹಾರಿ ಹೋದಾಗ ಯಾರು ನನ್ನ ಜೊತೆ ಬರುವವರಿಲ್ಲ, ಯಾರು ನಮ್ಮ ಜೊತೆ ಇರುವವರಿಲ್ಲ, ಬಂದರು ಕುಳಿ ತನಕ ಬರುವವರು, ಬಂದವರು ನನ್ನ ಮೇಲೆ ಮಣ್ಣು ಹಾಕುವ ತನಕ ಇರುವವರು, ಬಂದವರು ನನ್ನ ತನಕ ಕಬರಸ್ಥಾನದ ತನಕ ಬರುವವರು, ಆ ನಂತರ ಯಾರು ನನ್ನ ಜೊತೆ ಕಬರಿನೊಳಗೆ ಬರುವುದಿಲ್ಲ, ನನ್ನ ತಂದೆಯೂ ಇರುವುದಿಲ್ಲ, ನನ್ನ ತಾಯಿಯೂ ಇರುವುದಿಲ್ಲ, ನನ್ನ ಹೆಂಡತಿ ನನ್ನ ಜೊತೆ ಬರುವುದಿಲ್ಲ, ನನ್ನ ಮಕ್ಕಳು ನನ್ನ ಜೊತೆ ಬರುವುದಿಲ್ಲ, ನನ್ನ ಅಣ್ಣಂದಿರು ನನ್ನ ಜೊತೆ ಬರುವುದಿಲ್ಲ, ನನ್ನ ತಮ್ಮಂದಿರು ನನ್ನ ಜೊತೆ ಬರುವುದಿಲ್ಲ, ನಾನು ಗಳಿಸಿದ ಆಸ್ತಿ ನನ್ನ ಜೊತೆ ಇರುವುದಿಲ್ಲ, ನಾನು ಕಟ್ಟಿದ ಮಹಡಿ ನನ್ನ ಜೊತೆ ಇರುವುದಿಲ್ಲ, ಯಾವುದು ನನ್ನದಲ್ಲ, ಎಲ್ಲದೂ ಸಹ ಇಲ್ಲಿ ಬಿಟ್ಟುವಂತಕ್ಕಂತಹದ್ದು, ನಾನು ಬರುವಾಗ ಏಕಾಂಗಿ, ನಾನು ಹೋಗುವಾಗ ಸಹ ಏಕಾಂಗಿ, ನಾನು ನನ್ನದು ಅನ್ನೋದೆಲ್ಲ ಅಹಂಕಾರಕ್ಕಾಗಿ, ನಾನು ನನ್ನದು ಅನ್ನೋದೆಲ್ಲ ಅಹಂಕಾರಕ್ಕಾಗಿ, ಯಾವುದು ನಮ್ಮಲ್ಲಿ ಶಾಶ್ವತ ಅಲ್ಲ, ಯಾವುದು ನಮ್ಮಲ್ಲಿ ಶಾಶ್ವತ ಅಲ್ಲ, ಅಂದು ಮರಣ ಬರುವುದೆಂಬ ಚಿಂತೆ ನನಗಿರಲಿಗೆ, ಯಾರಾದ್ರೂ ಆಲೋಚನೆ ಮಾಡ್ತೀವಿ ಇವತ್ತು ನಾವು, ನಮಗೆ ಒಂದು ದಿವಸ ಸಾವು ಬರ್ತೈತೆ ಅಂತಕ್ಕಂತ ನಮಗೆ ಗೊತ್ತು, ಎಲ್ಲರೂ ಹೇಳ್ತೀವಿ, ಎಲ್ಲರೂ ಒಂದು ದಿವಸ ಸಾಯ್ಬೇಕಪ್ಪ, ಆದ್ರೆ ಯಾವತ್ತು ಅದರ ಆಲೋಚನೆ ನಾವು ಮಾಡೋದಿಲ್ಲ, ಮಾಡ್ತೀವಿ, ಅಂದು ಮರಣ ಬರುವುದೆಂಬ ಚಿಂತೆ ನನಗಿರಲಿಲ್ಲ, ಅಂದು ಮರಣ ಬರುವುದೆಂಬ ಚಿಂತೆ ನನಗಿರಲಿಲ್ಲ, ಸುಳ್ಳು ಮೋಸಕ್ಕೆ ಪಾಪಗಳೆಂದು ನಾನು ಭಾವಿಸಿರಲಿಲ್ಲ. ಎಷ್ಟು ಸುಳ್ಳಿರ್ತೀವಿ ಜೀವನ, ಏ ಝೂಟ್ ಬೋಲ, ಏ ದಂಧೆ ಮೇ ಸಬ್ ಚಲ್ತಾ ಚೋಲ್ವ, ಇನ್ನೇತ್ ಮುಕ್ತಿ ಬಂದ ತಪ್ಪಲಿಕ್ಕೆ ಓರ್ ಬೋಲವ, ಅಮರ ಅಮ್ಮನಂತೂ ದೂರಕ್ಕೆ ಬಾರ್ದು, ಓ ಪೋರ್ಟಲ್ ಇಚ್ ಬಂದ ಕರೆಕ್ಟ್ ಇರುತ್ತೆ ಝೂಟ್ಗೆ, ಚುಪ್ ಚುಪ್ ಕೇಳಿ ಬಂದು ನೋಡ್ತೇನೆ ಝೂಟ್, ಇಸ್ಲಾಂ ಮೇ ಜಾಯಿಜ್ ನಹೀಂ, ಧೋಖಾ ಇಸ್ಲಾಂ ಮೇ ಜಾಯಿಜ್ ನಹೀಂ, ಸುಳ್ಳು ಮೋಸಕ್ಕೆ ಪಾಪಗಳೆಂದು ನಾನು ಭಾವಿಸಿರಲಿಲ್ಲ, ನಿತ್ಯ ನಮಾಜ್ ನಿರ್ವಹಿಸಲು, ನಿತ್ಯ ನಮಾಜ್ ನಿರ್ವಹಿಸಲು ಈ ಮನೋಭಯ ಸುತ್ತಿತ್ತು, ನಿತ್ಯ ನಮಾಜ್ ನಿರ್ವಹಿಸಲು ಈ ಮನೋಭಯ ಸುತ್ತಿತ್ತು, ಆದರೆ ಈ ಪಾಪಿ ದೇಹ ಎಂದು ಮಸ್ಜಿದಿಯೊಳಗೆ ಸಾಗಲಿಲ್ಲ, ಆದರೆ ಈ ಪಾಪಿ ದೇಹ ಎಂದು ಮಸ್ಜಿದಿಯೊಳಗೆ ಸಾಗಲಿಲ್ಲ, ಜಗತ್ತಿನ ಹುಣ್ಣಾಣದೊಳಗೆ ಮಗ್ನನಾಗಿದ್ದೆ, ಗೆಳೆಯರ ಜೊತೆ ಎಂತ ಕಾಲ ಕಳೆಯುತ್ತಿದ್ದೆ, ಜಗತ್ತಿನಲ್ಲಿ ಬೆಳೆ ಜಗತ್ತಿನ ಬೆಳಗಿನಲ್ಲಿ ನಾನು ಮಗ್ನನಾಗಿದ್ದೆ, ಹೆಂಡತಿ ಮಕ್ಕಳೊಂದಿಗೆ ಕಾಲ ಕಳೆಯುತ್ತಿದ್ದೆ,
ಒಮ್ಮೆ ಒಮ್ಮಿಂದ ಒಮ್ಮೆಲೆ ಕಣ್ಣಲ್ಲಿ ಕತ್ತಲಾವರಿಸಿತು ಒಮ್ಮೆ ಒಮ್ಮಿಂದ ಒಮ್ಮೆಲೆ ಕಣ್ಣಲ್ಲಿ ಕತ್ತಲಾವರಿಸಿತು ಕಣ್ಣು ತೆರೆದು ನೋಡಿದಾಗ ಈ ದೇಹ ಕೋರಿಯೊಳಗಿತ್ತು ಕಣ್ಣು ತೆರೆದು ನೋಡಿದಾಗ ಈ ದೇಹ ಕೋರಿಯೊಳಗಿತ್ತು ಆಲೋಚನೆ ಮಾಡಿ ಇಷ್ಟೇ ಜೀವನ ನಾನು ಇಡೀ ಜೀವನವನ್ನು ಇದರೊಳಗೆ ನಾನು ಈ ಒಗಟು ಎಲ್ಲಿ ಓದಿರ್ತಕ್ಕಂತವಲ್ಲ ನಾನು ಸ್ವತಃ ಬರೆದಿರ್ತಕ್ಕಂತ कन्डदे स्वतः बरती बहुत आव कल अशार बरतील मन कर्थ अंदु मरण बे चिंत नोस के नान पापे भाव निर्वहन मन बयस पापी देह मस्जिद एडे सल ಜಗತ್ತಿನ ಬೆಳಗಿನಲ್ಲಿ ನಾ ಮಗ್ನನಾಗಿದ್ದೆ ಹೆಂಡತಿ ಮಕ್ಕಳ ಜೊತೆಗೆ ನಾನು ಕಾಲ ಕಳೆಯುತ್ತಿದ್ದೆ ಒಂದು ದಿವಸ ಒಮ್ಮಿಂದ ಒಮ್ಮೆಲೆ ನನ್ನ ಕಣ್ಣಲ್ಲಿ ಕತ್ತಲಾವರಿಸಿತು ಕಣ್ಣು ತೆರೆದು ನೋಡಿದಾಗ ಈ ದೇಹ ಗೋರಿಯೊಳಗಿತ್ತು ಸಾವುಂಬದಿಷ್ಟೇ ಕತ್ತಲು ಸಾವನ್ನದೇನ್ರಿ ಕತ್ತಲು ಇಡೀ ಜೀವನ ಎಂಡ್ರೋ ಮಕ್ಕಳು ಕಾಲ ಕಳೆಯುತ್ತೀವಿ ಒಮ್ಮೆ ಅದು ಬರ್ತ ಕಣ್ಣು ಮುಚ್ಚಿಬಿಡು ಕತ್ತಾಮ ಕಣ್ಣು ತೆಗೆದಾಗ ಮತ್ತೆ ನಾವು ಎಲ್ಲಿರ್ತೀವಿ ಕಬರಿನಲ್ಲಿ ಗೋರಿ ಒಮ್ಮೆ ನನ್ನ ಕಣ್ಣಲ್ಲಿ ಕತ್ತಲಾವರಿಸಿತು ಕಣ್ಣು ತೆರೆದು ನೋಡಿದಾಗ ಈ ದೇಹ ಗೋರಿಯೊಳಗಿತ್ತು ಆ ಗೋರಿಯೊಳಗೆ ಒಂದು ಪ್ರಶ್ನೆ ಏನು ಹೊದು ನಿನ್ನಲ್ಲಿ ಆ ಗೋರಿಯೊಳಗೆ ಒಂದು ಪ್ರಶ್ನೆ ಏನು ಹೊದು ನಿನ್ನಲ್ಲಿ ಆ ಗೋರಿಯ ಏಕಾಂತತೆಗೆ ಗಾಬರಿ ಬಂಡೆ ನಾನಲ್ಲಿ ಆ ಗೋರಿಯ ಏಕಾಂತತೆಗೆ ಗಾಬರಿ ಬಂಡೆ ನಾನಲ್ಲಿ ನನ್ನವರನ್ನ ಹುಡುಕಿದೆ ಯಾರು ಕಾಣಲಿಲ್ಲ ಅಲ್ಲಿ ನಮ್ಮವರನ್ನ ನಾನು ಹುಡುಕಿದೆ ಯಾರನ್ನ ಕಾಣಲಿಲ್ಲ ಅಲ್ಲಿ ನನ್ನವರನ್ನ ಕೈ ಮಾಡಿ ಕೂಗಿದೆ ಯಾರು ಬರಲಿಲ್ಲ ಅಲ್ಲಿ ತತ್ಕ್ಷಣ ನಿಟ್ಟಿಸಿರು ಬಿಟ್ಟು ತತ್ಕ್ಷಣ ನಿಟ್ಟಿಸಿರು ಬಿಟ್ಟು ಬೆಚ್ಚಿ ಬೆರಗಾದನ ಆ ಸಮಯದಲ್ಲಿ ಬಾರದೇ ಇರುವ ಬದುಕಿಗೆ ನೀರು ಎರೆದನಲ್ಲ ನನ್ನ ಜೀವನದಲ್ಲಿ ತತ್ಕ್ಷಣ ನಿಟ್ಟಿಸಿರು ಬಿಟ್ಟು ಬೆಚ್ಚಿ ಬೆರಗಾದನ ನಾ ಆ ಸಮಯದಲ್ಲಿ ಬಾರದೇ ಇರುವ ಬದುಕಿಗೆ ನೀರೆಳೆದನಲ್ಲ ಆ ಜೀವನದಲ್ಲಿ ತಿಳಿದು ಬದುಕು ಮನವೇ ತಿಂದು ಬದುಕಬೇಡ ತಿಳಿದು ಬದುಕು ಮನವೇ ತಿಂದು ಬದುಕಬೇಡ ಜ್ಞಾನಿಯಾಗಿ ಮಹು ಕಾದ್ರಿಜಿ ಅವರ ಈ ಸಂದೇಶ ಮರೆಯಬೇಡ ದೇಶ ನಾಡು ನುಡಿಗೆ ಒಳ್ಳೆಯವನಾಗು ಧರ್ಮದ ತತ್ವಗಳನ್ನು ಪಾಲನೆ ಮಾಡು ಧರ್ಮದ ತತ್ವಗಳನ್ನು ಪಾಲನೆ ಮಾಡು ನಮಾಜನ್ನು ಕಟ್ಟವಾಗಿ ನಿರ್ವಹಿಸು ಸುನ್ನತ್ತನ್ನು ಕಟ್ಟವಾಗಿ ನಿರ್ವಹಿಸು ಎಂತವನಾಗಬೇಕು ಎಂತವನಾಗಬೇಕು ಒಂದು ವಾಕ್ಯ ಗೊತ್ತಾ ಹಿರಿಯರು ಹೇಳುತ್ತಾರೆ ಹುಟ್ಟುವಾಗ ಉಸಿರು ಇರುತ್ತದೆ ಹೆಸರು ಇರುವುದಿಲ್ಲ ಹುಟ್ಟುವಾಗ ಉಸಿರು ಇರುತ್ತದೆ ಹೆಸರು ಇರುವುದಿಲ್ಲ ಸಾಯುವಾಗ ಹೆಸರು ಇರುತ್ತದೆ ಉಸಿರು ಇರುವುದಿಲ್ಲ ಆಲೋಚನೆ ಮಾಡಿ ಹುಟ್ಟುವಾಗ ಹೆಸರು ಇರುತ್ತದೆ ಉಸಿರು ಇರುತ್ತದೆ ಹೆಸರು ಇರಂಗಲಿಲ್ಲ ಇಟ್ಟಿದ್ರನೇ ಸರ್ ಉಸಿರು ಇರುತ್ತದೆ ಸಾಯುವಾಗ ಹೆಸರು ಇರುತ್ತದೆ ಉಸಿರು ಇರಂಗಲ್ಲ ಕೋಣ ಮರಾದ ಆವನೇ ಮರಾವ ನಾಮ ಲೆಕ್ಕ ಹೋಗುತ್ತೆ ಹೇಳಿ नाम रखा लेकिन हयात जान तो ये काम करना हुट वागा उसीर उरुत्तरे हसर इरुदिल्ला हुट सावना मध्य विन्न जीवन दल्ली इंतह कल्स माडु सत्तरु सहनिन्न हसर जीवन तवाई गुले देखु अवदल्ला नीन जगत्ति निन्न वोदर निन्न हसर जगत्ति निन्न रभेकु इदे वरी अल्ला गुलु चरित्रे महबूबे सुमारी अवरु इंदिगे ई भूमि मेलिंद आर्पण माडी अवरु सुमार 1900 वर्षगळु कळेदा इद्दवे आदरे अवर हेसरु इवत्तिगू सह जीवंतवागिदे इदु जीवंत करामत् महबूबे सुमारी अवरु इदे उसिरि होदरु हेसरु उळिसुव केलस माडोकंद्रे हिंग अवर उसिरेनु होगैति आदरे अवर हेसरु यावत्तिगू सह होगोदिल्ल यावदे वले अल्ल बरुत्त करे होगुत्ता नोड्रनि मनुष्यमानिन ಆದರೆ ನಿಮ್ಮ ಅಭಿಪ್ರಾಯ ಏನು ಮೈಬೂ ಸುಬಾನಿನ ಈಗ ನೋಡಿ ಬಿಡಪ್ಪ ನನ್ನ ದೇವಸ್ಥಾನ ಆ ಒಂದು ಪ್ರೀತಿ ಎಂಗುಳಿದೆ ಅಂತಂದ್ರೆ ಅಂತಹ ಕೆಲಸ ಮಾಡಿದ್ರು ಅವರು ಏನ್ ಕೆಲಸ ಮಾಡಿದ್ರು
ಉಸಿರುವಾದ್ರೂ ಸಹ ಹೆಸರು ಉಳಿಸತಕ್ಕಂತ ಕೆಲಸ ಮಾಡಿದ್ರು. ಹಂಗ ನೀವು ಒಲೆಯನ್ನ ಕೂಡ ದಾರಿ ಮೇಲೆ ನಡೆಯಿರಿ, ಶರಣರ ದಾರಿಯ ಮೇಲೆ ನಡೆಯಿರಿ, ಸಂತರ ದಾರಿಯ ಮೇಲೆ ನಡೆಯಿರಿ. ನಮ್ಮ ತಾಯಿಯರು ಬೀಬಿ ಫಾತಿಮರ ಚರಿತ್ರೆಯನ್ನು ಓದಿ, ಬೀಬಿ ಆಯಿಷಾ ರಜಿಯಲ್ಲಾ ತಾಲಾ ಅನ್ವರವರ ಬುಕ್ಗಳನ್ನು ಅಥವಾ ನಿಮ್ಮ ಮೊಬೈಲ್ನಲ್ಲಿ ಅವರ ಚರಿತ್ರೆಯನ್ನು ಯಾತ್ರ ಮುಖಾಂತರ ನೋಡಿ ಓದಿರಿ ಒಂದು ಸಲ. ಆ ತಾಯಿಯರು ಎಷ್ಟು ಕಷ್ಟಪಟ್ಟು ಯಾವ ರೀತಿ ದೀನಿನ ಮೇಲೆ ನಡೆಯುತ್ತಿದ್ರು, ಅವರೆಲ್ಲರೂ ಸಹ ಎಷ್ಟು ಕಷ್ಟಗಳು ಬಂದಿದ್ದು ನಿಮಗೆ ಅರ್ಥ ಆಗುತ್ತದೆ. ಆಗ ನೀವು ನಿಮ್ಮ ಜೀವನವನ್ನು ಸುಧಾರಿಸಬಹುದು. ಅವರು ಕೇಳಿ ಬೀಬಿ ಫಾತಿಮಾ ಹಸನ್ ಹುಸೇನ್ರಿಗೆ ಯಾವ ರೀತಿ ಒಂದು ಬೋಧನೆ ಕೊಡ್ತಾ ಇದ್ದರು, ಬೀಬಿ ಫಾತಿಮರವರು ಹಸನ್ ಹುಸೇನ್ರವರಿಗೆ ಯಾವ ರೀತಿ ತತ್ವಗಳನ್ನು ತೋರಿಸ್ತಾ ಇದ್ರು, ಅವರ ಚರಿತ್ರೆ ಓದಿದಾಗ ಗೊತ್ತಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ನೀವು ಯಾವುದೋ ಫಿಲಂ ಆಕ್ಟರ್ನ ನೋಡಿ, ಯಾವುದೋ ಫಿಲಂನ ಹೀರೋಯಿನ್ ನೋಡಿ, ಫಿಲ್ಮಿನ ಹೀರೋನ ನೋಡಿ ನಿಮ್ಮ ಆಕಾರಗಳನ್ನು ಬದಲು ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ಅವರು ಯಾವತ್ತೂ ಸಹ ಶಾಶ್ವತ ಅಲ್ಲ. ನಿಮ್ಮ ಆಕಾರಗಳನ್ನು ಸುನ್ನತಿನ ಪ್ರಕಾರ, ನಿಮ್ಮ ಆಕಾರಗಳನ್ನು ಸುನ್ನತಿನ ಮೇಲೆ ನಿಮ್ಮ ಜೀವನವನ್ನು ನಡೆಸಿರಿ. ಅಲ್ಲಾ ಸದುವಾ ಕರೆಲ್ಲ ತಬಾರು ಕೊಟ್ಟಾಲ ಹಮಾರ ಕಹನಾ ಸುನ್ನೆ ಕೋ ಹುಗುಲ್ ಫರ್ಮಾ ಏ ಬೈಟ್ ಕಾ ಅಮೀನ್ ಬೋಲ ಜೀ ಅಭಿ ಆಯತ ದಿಖ್ತೆ ಹೋ ತುಮ್ಹೇ ಕೇ ಕತ್ತ ಪರಿಶಾನ ಹೋ ಇಸ್ತೆ ಬಂ ಕರ್ತೆ ಆತೆ ನೇ ವಾಂ ಸೇ ಸಬ ಬೋಲೇ ಮೈ ಪಹಲಾ ತು ಕಾ ಸುನಾ ತು ಮೋ ತಂಗ್ಲಿ ನಕಲ ಹೋ ಜೀ ತುಮಾರೇ ಲಿಯೇ ಕುರ್ಶಾ ತುಮಾರೇ ಲಿಯೇ ಮ್ಯಾಟಾ ತುಮಾರೇ ಲಿಯೇ ಸ್ಟೇಜ ತುಮಾರೇ ಲಿಯೇ ಪಕ್ವಾನ ಎತ್ತ ಸೊ ತಕ್ಲಿ ಗುಣ ಉಟಾ ಹೈ ತುಮ್ಹೇ ಕೇ ಪರಿಶಾನ ಹೋ ರೇ ಆರಾಮ ಸೇ ಬೈಠೋ ಸಬ ಕೇ ಸ್ವಾಗತ ಕರೇ बैठे बैठे आज तो इस्तेमाल करेंगे इंशाल्लाह माइक में करेंगे बैठे माइक पर. हेलो समझे ने बैठा भाई कौन पे उठो ना को समझे ने बैठा भाई मत साए मत समझे ने बुला लेंगे बैठो अच्छे ने बैठा कौन पे.